ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ದೈಜಿ ವರ್ಲ್ಡ್ 24/7. ಇದು ಪಬ್ಲಿಕ್ ಚಾಲೆಂಜ್. ನಾನು ವಾಲ್ಟರ್ ನಂದಳಿಕೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಇರುವಂತಹ ಅತಿಥಿ ಶ್ರೀ ಹರೀಶ್ ಕುಮಾರ್ ಬೆಳ್ತಂಗಡಿ. ಇವರು ಇತ್ತೀಚೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ಜಿಲ್ಲಾ ಅಧ್ಯಕ್ಷರಾಗಿ ಅವರು ನೇಮಕಗೊಂಡಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಬಹುಶಃ ಬಹಳ ಒಂದು ಕಷ್ಟದ ಸಮಯದಲ್ಲಿ ಕಾಂಗ್ರೆಸ್ ಈಸ್ ಸ್ಟ್ರಗ್ಲಿಂಗ್ ಇನ್ ಸೌತ್ ಕೆನರಾ, ದಕ್ಷಿಣ ಕನ್ನಡದಲ್ಲಿ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ಒಂದು ಸಂದರ್ಭದಲ್ಲಿ ನೀವು ಕಾಂಗ್ರೆಸ್ ಪಕ್ಷದ ಚುಕ್ಕಾಣಿಯನ್ನು ಹಿಡಿದಿದ್ದೀರಾ, ಏನು ಹೇಳ್ತೀರಾ? ನನಗೇನು ಹಾಗೆ ಅನ್ನಿಸ್ತಿಲ್ಲ. ಸ್ಟ್ರಾಂಗ್ ಇದೆಯಾ ಕಾಂಗ್ರೆಸ್ ಪಕ್ಷ? ಸ್ಟ್ರಾಂಗ್ ಅಂತಲ್ಲ, ನಾವು ಪರಿಸ್ಥಿತಿ ನೀವು ಹೇಳುವಷ್ಟು ನಾವು ತೊಂದರೆಯಲ್ಲಿಲ್ಲ. ಕಾಂಗ್ರೆಸ್ ಪಕ್ಷ ಒಂದು ಲೆಕ್ಕದಲ್ಲಿ ನೋಡಿದ್ರೆ ಸ್ಟ್ರಾಂಗ್ ಇದ್ದೇವೆ ನಾವು. ಈಗ ನಮ್ಮಲ್ಲಿ 8ರಲ್ಲಿ 7 ಎಮ್ ಎಲ್ ಎಗಳಿದ್ದಾರೆ, ಎಂ ಪಿ ಇಲ್ಲ, ಕಾರ್ಪೊರೇಷನ್ ನಮ್ಮ ಹತ್ರ ಇದೆ, ಜಿಲ್ಲಾ ಪಂಚಾಯತ್ ನಮ್ಮ ಹತ್ರ ಇಲ್ಲ, ತಾಲೂಕು ಪಂಚಾಯತ್ ನಮ್ಮ ಹತ್ರ ಕೆಲವು ಇದೆ ಕೆಲವು ಇಲ್ಲ. ಈಗ ಎಮ್ ಎಲ್ ಎ ಆಗಿ ತುಂಬ ವರ್ಷ ಆದ್ರೂ ಜಿಲ್ಲಾ ಪಂಚಾಯತ್ ಮುಗಿದ ಮೇಲೆ, ಕಾರ್ಪೊರೇಷನ್ ಮುಗಿದ ಮೇಲೆ, ಇತ್ತೀಚೆಗೆ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ರೀಸೆಂಟ್ಲಿ ಆದದ್ದು. ಜಿಲ್ಲಾ ಪಂಚಾಯತ್ನಲ್ಲಿ ನಾವು ಈಕ್ವಲ್ ಇದ್ದೇವೆ, ಸ್ವಲ್ಪ ಡಿಫರೆನ್ಸ್. ಲೆಕ್ಕಾಚಾರದಲ್ಲಿ ಎಲ್ಲವೂ ಸರಿಯಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. 2013ರಲ್ಲಿ ಬಹಳ ಬಹುಮತದಿಂದ ದಕ್ಷಿಣ ಕನ್ನಡದಲ್ಲಿ ಅಂತೂ ಅಭೂತಪೂರ್ವ ಜಯವನ್ನು ನೀವು ಮಾಡಿ ಸಾಧಿಸಿದ್ದೀರಾ. ಕಾರ್ಪೊರೇಷನ್ ನಿಮ್ಮಲ್ಲಿದೆ, ಓಕೆ, ಜಿಲ್ಲಾ ಪಂಚಾಯತ್ ಗ್ರಾಮ ಪಂಚಾಯತ್ ಅಲ್ಲಿ ಇಲ್ಲಿ ಅಂತ ನಿಮ್ಮದೇ ಮೇಲುಗೈ ಎಲ್ಲ ಇದೆ. ಆದರೆ ಇದೀಗ ಚುನಾವಣೆಗೆ ಒಂದು 6 ತಿಂಗಳು ಬಾಕಿ ಇದೆ ಅಷ್ಟೇ, 6 ಅಥವಾ 8 ತಿಂಗಳು. ಬಹುತೇಕ ಬಹಳ ಇಶ್ಯೂಸ್ ಈಗ ಸೌತ್ ಕೆನರಾದಲ್ಲಿ ಚುನಾವಣೆಗೆ ಸಂಬಂಧಪಡುವಂಥ ಇಶ್ಯೂಗಳು ನಡೀತಾ ಇವೆ. ಎರಡು ರಾಜಕೀಯ ಪಕ್ಷದೊಳಗೆ, ಐ ಮೀನ್ ಪಕ್ಷಗಳ ನಡುವೆ ತಿಕ್ಕಾಟ ನಡೀತಾ ಇದೆ. ಇದು ನೀವು ಅಧಿಕಾರ ಸ್ವೀಕರಿಸುವ ಒಂದು ಸಮಯದಲ್ಲಿ ಖಂಡಿತವಾಗಿಯೂ ಚಾಲೆಂಜ್ ಅಂತ ಅನ್ನಿಸೋದಿಲ್ವ ನಿಮಗೆ? ಅನ್ನಿಸ್ತದೆ ಚಾಲೆಂಜ್ ಅಂತ ಅನ್ನಿಸ್ತದೆ. ಆದರೆ ಇಂಥ ಪರಿಸ್ಥಿತಿ ಅದು ಇವತ್ತೇನು ಹೊಸ್ತಲ್ಲ. ಇಂಥ ಪರಿಸ್ಥಿತಿ ಪ್ರತಿ ಚುನಾವಣೆಯ ಸಂದರ್ಭದಲ್ಲಿಯೂ ಇದಿರ್ತದೆ. ನಮ್ಮದು ಕಾಂಗ್ರೆಸ್ ಪಕ್ಷ, ನಾವೊಂದು ಜಾತ್ಯತೀತ ನಿಲುವಿಗೆ ಬದ್ಧರಾದವರು. ಯಾವತ್ತೂ ಒಂದು ಸಾಮಾಜಿಕ ನ್ಯಾಯದಲ್ಲಿ ಹೋಗುವವರು. ಈಗ ನೀವು ಹೇಳುವ ಥರ ನೋಡಿದರೆ ನಮಗೆ ವಿರೋಧವಾಗಿರುವವರು ನಮ್ಮಲ್ಲಿ ಫೈಟ್ ಬಿಟ್ವೀನ್ ಕಾಂಗ್ರೆಸ್ ಆ್ಯಂಡ್ ಬಿ ಜೆ ಪಿ. ನಾವು ಬಿ ಜೆ ಪಿಗಿಂತ ಏನು ಕಮ್ಮಿ ಇಲ್ಲ, ಅಥವಾ ಬಿ ಜೆ ಪಿ ಅವರು ಕೂಡ ಸ್ಟ್ರಾಂಗ್ ಇಲ್ಲ ಅಂತ ನಾನು ಹೇಳೋದಿಲ್ಲ. ಸೌತ್ ಕೆನರಾದಲ್ಲಿ ಆಲ್ಮೋಸ್ಟ್ ಈಕ್ವಲ್ ಇದ್ದೇವೆ. ನಾವು ಯುನೈಟೆಡ್ ಆಗಿ ಸ್ಟ್ರೆಂಥನ್ ಮಾಡಿ ಎಲ್ಲರೂ ಒಟ್ಟಿಗೆ ಹೋಗ್ತೇವೆ, ಒಟ್ಟಿಗೆ ಹೋಗುವ ಲಕ್ಷಣ ಕೂಡ ಇದೆ. ಹೋದರೆ ನಮಗೆ ಚುನಾವಣೆಯಲ್ಲಿ ಖಂಡಿತ ಕಾಂಗ್ರೆಸ್ ಪಕ್ಷಕ್ಕೆ ಮೇಲುಗೈ ಹೊರತು ಬಿ ಜೆ ಪಿಗೆ ಇಲ್ಲ ದಕ್ಷಿಣ ಕನ್ನಡದಲ್ಲಿ. ಆದರೆ ಬಿ ಜೆ ಪಿ ಕೂಡ ಸ್ಟ್ರಾಂಗ್ ಇದೆ. ಫಾರ್ ಎಕ್ಸಾಂಪಲ್ ಹೇಳುವುದಾದರೆ ರಮಾನಾಥ್ ರೈ, ನಮ್ಮ ಜಿಲ್ಲೆಯ ಒಂದು ಉಸ್ತುವಾರಿ ಸಚಿವರೇನಿದ್ದಾರೆ, ಅವರ ಮೇಲೆ ನಿರಂತರವಾಗಿ ಆರೋಪಗಳು ಬರ್ತಾ ಇವೆ. ಈವನ್ ಮಾಧ್ಯಮದಲ್ಲಿ ಕೂಡ ಹಲವಾರು ಬಾರಿ ಅವರನ್ನೇ ಹೊಣೆಗಾರರಾಗಿ ಮಾಡ್ತಾ ಇದ್ದಾರೆ. ಇದೊಂದು ಕಪ್ಪು ಚುಕ್ಕೆ ಅಲ್ವಾ? ಸಹಜ, ರಮಾನಾಥ್ ರೈಯನ್ನು ಅವರು ಟಾರ್ಗೆಟ್ ಮಾಡೋದು ಸಹಜ. ಯಾಕೆಂತ ಹೇಳಿದರೆ ಅವರು ಜಾತ್ಯತೀತ ನಿಲುವಿಗೆ ಬದ್ಧರಾದಂಥ ಒಬ್ಬ ವ್ಯಕ್ತಿ. ಯಾವತ್ತೂ ಕೂಡ ಕೋಮುವಾದಕ್ಕೆ ಆಗಲಿ ಜಾತಿಯ ಮತೀಯವಾದಕ್ಕೆ ಬೆಂಬಲಿಸಿದವರಲ್ಲ. ಯಾವತ್ತೂ ಜಾತ್ಯತೀತ ನಿಲುವಿಗೆ ಅಂಟಿಕೊಂಡು ಅದನ್ನೇ ತನ್ನ ಜೀವನದ ರಾಜಕೀಯ ಜೀವನದ ಒಂದು ಟ್ರಂಪ್ ಕಾರ್ಡಾಗಿ ಅವರು ಉಪಯೋಗಿಸ್ಕೊಂಡು ಬಂದವರು. ಮತ್ತು ಯಾವತ್ತೂ ಕೂಡ ಯಾರಿಗೂ ಕೂಡ ಒಂದು ದ್ವೇಷ ಬಗೆದವರಲ್ಲ. ಸುಮಾರು 6 ಬಾರಿ ಅವರು ಚುನಾವಣೆಯಲ್ಲಿ ಒಂದೇ ಕ್ಷೇತ್ರದಲ್ಲಿ ಗೆದ್ದು ಬರಬೇಕಾದ್ರೆ ಒಂದು ಟರ್ಮ್ನಲ್ಲಿ ಮಾತ್ರ ಅವರು ಸೋತಿದ್ದಾರೆ. ಆವತ್ತು ಬಾಬ್ರಿ ಮಸೀದಿ ಇಶ್ಯೂ ಇತ್ತು. ನಿಮಗೆ ಒಂದು ವಿಚಾರ ಹೇಳ್ತೇನೆ ನಾನು. ಬಾಬ್ರಿ ಮಸೀದಿ ಇಶ್ಯೂನಲ್ಲಿ ನಾವು ಸೌತ್ ಕೆನರಾ ಉಡುಪಿನಲ್ಲಿ ಸಂಪೂರ್ಣ ನಾವು ವಾಶ್ಔಟ್ ಆಗಿದ್ದೇವೆ. ಆ ಸಂದರ್ಭದಲ್ಲಿ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏಕೈಕ ಎಮ್ ಎಲ್ ಎ ವಿನ್ನಾದವರು ರಮಾನಾಥ್ ರೈ. ಆಗ ಇದ್ದಷ್ಟು ದ್ವೇಷ ಜನರಿಗೆ ಕಾಂಗ್ರೆಸ್ ಮೇಲೆ ಈಗ ಇಲ್ಲ. ಈಗಿಲ್ಲ. ಆ ಸಂದರ್ಭದಲ್ಲಿ ಕೂಡ ಅವ್ರು ಗೆದ್ದಿದ್ದಾರೆ. ಯಾಕೆಂತ ಹೇಳಿದ್ರೆ ಅವರ ಜಾತ್ಯತೀತ ನಿಲುವಿಗೆ ಬದ್ಧರಾಗಿರೋದ್ರಿಂದ ಅವ್ರಿಗೇನು ಸಮಸ್ಯೆ ಆಗಲಿಲ್ಲ. ಅವರು ನೆಕ್ಸ್ಟ್ ಟೈಮ್ ಸೋತದ್ದು ಅದು ಇಶ್ಯೂ ಬೇರೆ ಇದೆ, ಬೇರೆ ಇಶ್ಯೂಗಾಗಿ ಸೋತಿದ್ದಾರೆ ಹೊರತು ಅವರ ನಿಲುವಿನಲ್ಲಿ ಅವರ ರಾಜಕೀಯ ಜೀವನದಲ್ಲಿ ಅವರನ್ನು ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳಿದರೆ ಅವರು ಅಷ್ಟು. ಈಗ ಸೌತ್ ಕೆನರಾದಲ್ಲಿ ರಮಾನಾಥ್ ರೈ ಈಸ್ ದ ವೆರಿ ಪಾಪ್ಯುಲರ್ ಪರ್ಸನ್. ಪಾಪ್ಯುಲರ್ ಆಗಿದ್ದಾರೆ, ಈಸ್ ವೆರಿ ಪಾಪ್ಯುಲರ್. ಸೌತ್ ಕೆನರಾದಲ್ಲಿ ಓಟ್ ತೆಗಿಲಿಕ್ಕೆ, ಜನರನ್ನು ಕನ್ವಿನ್ಸ್ ಮಾಡಲಿಕ್ಕೆ, ಎಲ್ಲರನ್ನು ಒಟ್ಟಾಗಿ ಕರ್ಕೊಂಡು ಹೋಗಲಿಕ್ಕೆ ಇರುವ ಕೆಪ್ಯಾಸಿಟಿ ಇರುವಂಥ ವ್ಯಕ್ತಿ ನಮ್ಮ ಜಿಲ್ಲೆಯಲ್ಲಿ ಈಗ ಕಾಂಗ್ರೆಸ್ನಲ್ಲಿ ಇರುವವರಲ್ಲಿ ರಮಾನಾಥ್ ರೈ ಮೊದಲಿಗರು. ಅದಕ್ಕೋಸ್ಕರ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಆದರೆ
ಒಂದು ಮಾತು ಮಾತ್ರ ಅರ್ಥ ಆಗ್ತಾ ಇಲ್ಲ. ನಮ್ಮ ರಮಾನಾಥ್ ರೈ ಅವರಿಗೆ ಕಲ್ಲಡ್ಕ ಪ್ರಭಾಕರ್ ವಿರುದ್ಧ ಅಷ್ಟೊಂದು ಪ್ರೀತಿಯೇನು, ಅವರು ಸುಮ್ಮನೆ ಕುಳಿತುಕೊಂಡರೂ ಕೂಡ ಪ್ರಭಾಕರ್ ಭಟ್ರನ್ನ ಜೈಲಿಗೆ ಕಳಿಸ್ತೇನೆ ಜೈಲಿಗೆ ಕಳಿಸ್ತೇನೆ ಅಂತ ಇಷ್ಟೋ ವರ್ಷಗಳಿಂದ ಹೇಳ್ತಾ ಬಂದಿದ್ದಾರೆ. ಇವತ್ತು ಅಧಿಕಾರದಲ್ಲಿದ್ದಾರೆ, ಮಿನಿಸ್ಟರ್ ಆಗಿದ್ದಾರೆ, ಆದರೂ ಅವರನ್ನು ಟಚ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅದರ ನಡುವೆ ಕೂಡ ಅವರನ್ನು ಕೆಣಕ್ತಾ ಇರ್ತಾರೆ, ಯಾಕೆ ಅಷ್ಟೊಂದು ಪ್ರೀತಿ ಅವರ ಮೇಲೆ? ಪ್ರೀತಿ ಅಥವಾ ಅವರು ಜೈಲಿಗೆ ಕಳಿಸ್ತೇನೆ ಅಂತ ಹೇಳಿದ್ದು ನಾನೆಲ್ಲಿಯೂ ಕೇಳಲಿಲ್ಲ. ಅವರನ್ನು ಜೈಲಿಗೆ ಕಳಿಸ್ತೇನೆ ಅಂತೇಳಿ ಅವರು ಹೇಳಿದ್ದು ನನಗೆ ಗೊತ್ತಿಲ್ಲ. ಅಂತೂ ರಮಾನಾಥ್ ರೈ ಅವರಿಗೂ ಅವರಿಗೂ ಒಂದೇ ಕ್ಷೇತ್ರದವರು, ಅವರೊಂದು ಅವ್ರದ್ದೊಂದು ವಾದ ಬೇರೆ, ಇವರ ಒಂದು ಪ್ರಿನ್ಸಿಪಲ್ ಬೇರೆ. ಯಾವತ್ತೂ ಅವರಿಗೆ ಹೊಂದಾಣಿಕೆಯಲ್ಲಿ ಹೋಗಲಿಕ್ಕೆ ಆಗುವುದಿಲ್ಲ. ಯಾಕೆಂತ ಹೇಳಿದ್ರೆ ಇವರು ಜಾತ್ಯತೀತ ಹಿಂಡಿಗೆ ಬದ್ಧವರಾದವರು. ಪ್ರಭಾಕರ್ ಭಟ್ರು ಒಂದು ಸಮಾಜದ ಮುಖಂಡರು, ಇವರು ಎಲ್ಲ ಸಮಾಜದ ಮುಖಂಡರು. ಆದರೆ ಪದೇ ಪದೇ ಅವರ ಹೆಸರನ್ನು ಹೇಳ್ತಾ ಹೇಳ್ತಾ ಅವರಿಗೆ ಜಾಸ್ತಿಯಾಗಿ ಒಂದು ಹೈಲೈಟ್ ಮಾಡ್ತಾ ಇದ್ದಾರೆ, ಅದು ಅವರಿಗೆ ಒಂದು ಪ್ಲಸ್ ಆಗೋದಿಲ್ವಾ? ಇಲ್ಲ, ಪದೇ ಪದೇ ಹೇಳ್ತಾರೆ ಅಂತ ನನಗೆ ಅನ್ನಿಸೋದಿಲ್ಲ. ಆ ಇಶ್ಯೂ ಬಂದ ಸಂದರ್ಭದಲ್ಲಿ ಇಶ್ಯೂವಿಗೆ ಸರಿಯಾಗಿ ಅವರು ಹೋಗ್ತಾರೆ ಹೊರತು ಪದೇ ಪದೇ ಅವರನ್ನು ಏನೋ ಅವರು ಮಾಡೋದು. ಯಾಕೆಂತ ಹೇಳಿದರೆ ಏನಾದರೂ ಇದ್ದರೆ ಅದು ಕಾನೂನಾತ್ಮಕವಾಗಿ ಆಡಳಿತಾತ್ಮಕವಾಗಿ ಅವರ ಮೇಲೆ ಕ್ರಮ ಜರುಗಿಸೋದು ಏನಾದರೂ ಆಗ್ತಾ ಇರ್ತದೆ ಹೊರತು ಅದರಲ್ಲಿ ರಮಾನಾಥ್ ರೈ ಅವರು ಫೋರ್ಸ್ ಮಾಡಲಿಕ್ಕೂ ಇಲ್ಲ, ರಮಾನಾಥ್ ರೈ ಅವರನ್ನು ಸೇವ್ ಮಾಡಲಿಕ್ಕೂ ಇಲ್ಲ. ಮತ್ತು ಒಂದೇ ಥರ BJPಯ ಯಡಿಯೂರಪ್ಪನವರು ಅವರ ಕಾರ್ಯಕರ್ತರು ಅವರನ್ನು ಏನು ಬಂಧಿಸಿದರೆ ಬಹಳ ಗಲಾಟೆ ಆಗ್ತದೆ, ಕರ್ನಾಟಕಕ್ಕೆ ಬೆಂಕಿ ಹೊತ್ತದೆ. ಇದು ರಮಾನಾಥ್ ರೈ ಅವರು ಹೇಳದೆ ಇವರನ್ನು ಮಾಡ್ತಾರಾ? ರಮಾನಾಥ್ ರೈ ಅವರು ಹೇಳಿದ ಯಾರು ಮಾಡ್ತಾರೆ, ಯಾರು ಮಾಡ್ತಾರೆ ಅಂತ ಕೇಳಿದ್ ನೀವು? ಅಲ್ಲ, ಈ BJPಯವರು ನಮ್ಮ ಪ್ರಭಾಕರ್ ಭಟ್ರ್ ಅವರನ್ನು ಬಂಧಿಸಿದರೆ ನಮ್ಮ ಜಿಲ್ಲೆಗೆ ಬೆಂಕಿ ಬೀಳ್ತದೆ, ರಾಜ್ಯಕ್ಕೆ ಬೆಂಕಿ ಬೀಳ್ತದೆ ಅಂತ ಹೇಳ್ತಾರೆ. ಅಂದರೆ ಬಂಧಿಸ್ತಾರೆ ಅಂತ ಬೇರೆ ಯಾರು ಹೇಳಲಿಲ್ಲ, ಪೊಲೀಸರು ಎಂದು ಹೇಳಲಿಲ್ಲ, ಆದರೆ ರಮಾನಾಥ್ ರೈ ಅವರು ಬಹಳ ಸಂದರ್ಭದಲ್ಲಿ ಹೇಳಿದ್ದಾರೆ. ಇದನ್ನು ಬಹುಶಃ ನಿಮ್ಮ ಗಮನಕ್ಕೆ ಬರಲಿಲ್ಲ. ಅದು ಪತ್ರಿಕೆಯಲ್ಲಿ ಕೂಡ ಅವರನ್ನು ಬಂಧಿಸ್ತೇನೆ ಅಂತ ಹೇಳುವಂಥ ವಿಚಾರ ಬಂದದ್ದು ನನ್ನ ಗಮನಕ್ಕೆ, ನಾನು ನೋಡಲಿಲ್ಲ. ಇವರು ಪ್ರಭಾಕರ್ ಭಟ್ರು ಅವರನ್ನು ಬಂಧಿಸುವಂತಹ ಸಂದರ್ಭ ಅಥವಾ ಬಂಧಿಸಬೇಕು ಅಂಥದ್ದು ಅದು ಚರ್ಚೆ ಅನಗತ್ಯ. ಯಾಕೆಂತ ಹೇಳಿದರೆ ಒಬ್ಬರನ್ನು ಬಂಧಿಸಲಿಕ್ಕೆ ಯಾರಿಂದ ಆಗುವುದಿಲ್ಲ. ಪೊಲೀಸ್ನವರೊಂದು ಒಬ್ಬರನ್ನ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕಾದ್ರೆ ಏನಾದರೂ ಅದಕ್ಕೆ ಪುರಾವೆ ಬೇಕು ಅಥವಾ ಅವ್ರು ಏನಾದರೂ ಹೇಳಿದ್ದು ಬಿರಬೇಕು. ಅಂಥ ಸಂದರ್ಭದಲ್ಲಿ ಪೊಲೀಸ್ನವರು ಕ್ರಮ ಕೈಗೊಳ್ತಾರೆ, ಕೋಮು ಗಲಭೆ ಸೃಷ್ಟಿಸಿದ್ದಾರೆ ಎಂಬ ನೇರ ಆರೋಪವನ್ನು ಮಾಡ್ತಾ ಇದ್ದಾರೆ. ಕೋಮು ಗಲಭೆ ಸೃಷ್ಟಿಸುವುದು ಅಪರಾಧ, ಅಪರಾಧಿಯನ್ನು ಬಂಧಿಸುವುದು ಕರ್ತವ್ಯ. ಅವರು ಒಂದು ಸಮಾಜವನ್ನು ಎತ್ತಿಕಟ್ಟುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನೋದು ನಾವು ಪತ್ರಿಕೆಯಲ್ಲಿ ಓದ್ತೇವೆ. ಆ ಸಮಾಜದವರನ್ನ ಎತ್ತಿಕಟ್ಟಿ ಇನ್ನೊಂದು ಸಮಾಜದವರನ್ನು ಟಾರ್ಗೆಟ್ ಮಾಡಿ ಅವರು ಮಾಡುವಂಥ ಪ್ರಚೋದನಕಾರಿ ಭಾಷಣಗಳನ್ನು ನಾನು ಪೇಪರ್ನಲ್ಲಿ ಓದಿದ್ದೇನೆ ಅಥವಾ ವಿಡಿಯೋ ಕೂಡ ಕೇಳಿದ್ದೇನೆ. ಅದು ಅವರು ಮಾಡಿದ್ದು ಹೌದು. ಆ ಸಂದರ್ಭ ಅವರು ಮೇಲೆ ಪೊಲೀಸ್ನವರು ಕ್ರಮ ಕೈಗೊಳ್ಬೇಕಿತ್ತು. ಮೊನ್ನೆ ನೋಡಿ, ಸೆಕ್ಷನ್ ಇತ್ತು, 144 ಸೆಕ್ಷನ್ ಇತ್ತು ಬಂಟ್ವಾಳದಲ್ಲಿ, ಅದನ್ನು ವಯಲೇಟ್ ಸೆಕ್ಷನ್ ವಯಲೇಟ್ ಮಾಡಬಾರ್ದು. ಅದು ಕೂಡ ಒಬ್ಬ ಜನಪ್ರತಿನಿಧಿ ಯಾವುದವರು ಮಾಡಲೇಬಾರ್ದು. ಈವನ್ ಸದಾನಂದ ಗೌಡ ಇರ್ಬೋದು, ಶೋಭಾ ಕರಂದ್ಲಾಜೆ ಇರ್ಬೋದು, ಅಥವಾ ಅಲ್ಲಿನ ಸ್ಥಳೀಯ ನಮ್ಮ MLCಗಳಿರ್ಬೋದು, ಯಾರೇ ಇರ್ಬೋದು, MP ಇರ್ಬೋದು, ಜನಪ್ರತಿನಿಧಿಗಳಾದವರು ಸಮಾಜಕ್ಕೆ ಮಾದರಿಯಾಗಿರಬೇಕು. ಕಾನೂನನ್ನು ನಾವೇ ಉಲ್ಲಂಘಿಸಿ ನಾವು ಕಾನೂನು ಮಾಡುವವರು, ನಾವಂದರೆ ಜನಪ್ರತಿನಿಧಿಗಳು, ಅವರೇ ಕಾನೂನನ್ನು ಕೈಗೆ ತಗೊಂಡ್ರೆ ಅಥವಾ ಉಲ್ಲಂಘಿಸಿದರೆ ಯಾರು ಕೇಳುವವರು? ಅವರ ವಾದ ಏನೆಂದರೆ ಅವರಿಗೆ ಈ ಸರ್ಕಾರದ ಮೇಲೆ ಭರವಸೆ ಇಲ್ಲ, ಸರ್ಕಾರದ ಅಂಡರ್ ಇರುವ ಪೊಲೀಸರ ಮೇಲೆ ಭರವಸೆ ಇಲ್ಲ. ಪೊಲೀಸರ ಮೇಲೆ ಭರವಸೆ ಇಲ್ಲದಿದ್ದರೆ, ಸರ್ಕಾರದ ಮೇಲೆ ಭರವಸೆ ಇಲ್ಲದಿದ್ದರೆ ಅದನ್ನು ಸೆಕ್ಷನ್ ಇರುವಂಥ ಸಂದರ್ಭ ಸೆಕ್ಷನನ್ನು ಉಲ್ಲಂಘಿಸಿ ಪ್ರತಿಭಟನೆ ಮಾಡುವುದು ಅದಕ್ಕೆ ಸರಿಯಾದ ಮಾರ್ಗ ಅಲ್ಲ. ಇದು ಅವರು ಮಾತಾಡಲಿಕ್ಕೆ ಇವನು ಬಾರದವರು ಹೊಡಿಲಿಕ್ಕೆ ಹೋದಾಗೆ ಆಗ್ತದೆ. ಅದು ಕಾನೂನಾತ್ಮಕವಾಗಿ ಅದಕ್ಕೆ ಏನು ಕ್ರಮ ಇದೆ? ಸೆಕ್ಷನ್ ಮುಗಿಯುವವರೆಗೆ ಕಾದು ಅವರು ಸರ್ಕಾರದ ಮೇಲೆ ಪ್ರತಿಭಟನೆ ಮಾಡ್ಬೋದು, ರಮಾನಾಥ್ ರೈ ಅವರ ವಿರುದ್ಧ ಪ್ರತಿಭಟನೆ ಮಾಡ್ಬೋದು, ಅವಕಾಶ ಇದೆ. ಅದಕ್ಕೆ ಬೇಕಾದಷ್ಟು ಅವಕಾಶ ಇದೆ, ಅದನ್ನು ಅವ್ರು ಯೂಸ್ ಮಾಡ್ಕೊಳ್ಬೇಕು. ಅದು ಬಿಟ್ಟು ನಾವು ಏನು ಮಾಡಿದ್ರು ಆಗ್ತದೆ? ಈಗ ಅವರ ಮೇಲೆ ಮೊನ್ನೆ ಕೇಸ್ ಬುಕ್ ಆಯಿತು MPಗಳ ಮೇಲೆ. ನಮ್ಮ ಮೇಲೆ ಹೇಗೆ ಕೇಸ್ ಬುಕ್ ಮಾಡಿದ್ರಿ ಅಂತ ಕೇಳಿದರೆ ಅದಕ್ಕೆ ಅರ್ಥ ಇಲ್ಲ. ಕಾನೂನನ್ನು ಉಲ್ಲಂಘನೆ ಮಾಡಿದ್ದಾರೆ, ಕೇಸ್ ಆಗಿದೆ. ಸರಿ, ಬಹುಶಃ ಅದೊಂದು ಬಹಳ ವಾಸ್ಟ್ ಸಬ್ಜೆಕ್ಟ್, ಅದಕ್ಕೆ ಒಂದು ಡಿಫ್ರೆಂಟ್ ಟೈಮ್ ಬೇಕು, ಡಿಫ್ರೆಂಟ್ ಸ್ಟೇಜ್ ಬೇಕು. ಈಗ ನೀವು
ಬೆಳ್ತಂಗಡಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದೀರಿ. ಬಹಳಷ್ಟು ವರ್ಷ ಕಾಂಗ್ರೆಸ್ನ ಏಳಿಗೆಗಾಗಿ ನೀವು ಶ್ರಮಿಸಿದ್ದೀರಾ ಆ ಭಾಗದಲ್ಲಿ. ನೀವು ಅಧ್ಯಕ್ಷ ಪದವನ್ನು ನೀವು ನಿಮಗೆ ದೊರಕಿದಾಗ ಜನರ ಕಾರ್ಯಕರ್ತರ ಇಡೀ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಬೆಂಬಲ ನಿಮಗೆ ಹೇಗಿತ್ತು? ಎಲ್ಲಿಯಾದರೂ ವಿರೋಧವಿತ್ತ? ನಾನು ಸುಮಾರು 84ನೇ ಇಸ್ವಿಯಲ್ಲಿ ಫಸ್ಟ್ ಬ್ಲಾಕ್ ಪ್ರೆಸಿಡೆಂಟ್ ಅಧ್ಯಕ್ಷ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದೆ. ಆಗ ಬೆಳ್ತಂಗಡಿ ತಾಲೂಕಿಗೆ ಒಂದೇ ಬ್ಲಾಕ್ ಇತ್ತು ನನಗೆ. ಆಗ 26 ವರ್ಷ ಪ್ರಾಯ. ಓಕೆ. 84ರಿಂದ 86ರವರೆಗೆ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಬೆಳ್ತಂಗಡಿಯಲ್ಲಿ ಕೆಲಸ ಮಾಡಿದೆ. ಆಮೇಲೆ ಜಿಲ್ಲಾ ಪಂಚಾಯತ್ ಮೆಂಬರಾಗಿ, ಸೆನೆಟ್ ಮೆಂಬರಾಗಿ, ಬೇರೆ ಬೇರೆ ರೀತಿಯಲ್ಲಿ ಆಗಿ ಮತ್ತೆ 2004ರಲ್ಲಿ ನಾನು ವಿಧಾನಸಭೆಗೆ ಚುನಾವಣೆಗೆ ಸ್ಪರ್ಧೆ ಮಾಡಿ ಸೋತ ಮೇಲೆ ನನ್ನನ್ನು ಬ್ಲಾಕ್ ಪ್ರೆಸಿಡೆಂಟ್ ಮಾಡಿದರು. ಆ 2004ರಿಂದ ಮೊನ್ನೆವರೆಗೆ ನಾನು ಅಧ್ಯಕ್ಷನಾಗಿ ಸುಮಾರು 13 ವರ್ಷಕ್ಕಿಂತಲೂ ಹೆಚ್ಚು ಕೆಲಸ ಮಾಡಿದೆ. ಆ ಸಂದರ್ಭದಲ್ಲಿ ನನಗೆ ಬೆಳ್ತಂಗಡಿ, ನನಗೆ ಜಿಲ್ಲೆಯ ಇಡೀ ಎಲ್ಲ ತಾಲೂಕಿನ ಎಲ್ಲ ಬ್ಲಾಕ್ಗಳ ಕಾಂಟ್ಯಾಕ್ಟ್ ನನಗಿದೆ. ನಾನು ಜಿಲ್ಲಾ ಕಾಂಗ್ರೆಸ್ನಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೇನೆ, ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೇನೆ, ಜಿಲ್ಲಾ ಯುವಕ ಕಾಂಗ್ರೆಸ್ನಲ್ಲಿ ಉಪಾಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಪ್ರತಿಯೊಂದು ತಾಲೂಕಿನ ಪ್ರತಿಯೊಂದು ಬ್ಲಾಕಿನ ಪ್ರತಿಯೊಂದು ಲೀಡರ್ಗಳ ಪರಿಚಯ ನನಗಿದೆ. ಎಲ್ಲರೂ ನನಗೆ ಬಹಳ ಆತ್ಮೀಯರಿದ್ದಾರೆ. ಈ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ, ಆಮೇಲೆ ನನಗೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ಮಾಡಿದ ಮೇಲೆ ನನ್ನನ್ನು ಆಯ್ಕೆ ಮಾಡುವಾಗ ಕೂಡ ಎಲ್ಲ ನಮ್ಮ 8ರಲ್ಲಿ 7 ಜನ ಶಾಸಕರುಗಳು, ಒಬ್ಬರು ಸೋತ ಅಭ್ಯರ್ಥಿ, 2 ಜನ MLCಗಳು ನನಗೆ ಎಲ್ಲರೂ ಅಧ್ಯಕ್ಷರಿಗೆ ಪತ್ರ ಬರೆದು ಇವರನ್ನು ಅಧ್ಯಕ್ಷ ಮಾಡಬೇಕು ಅಂತೇಳಿ ಸಹಮತದ ಅಭ್ಯರ್ಥಿ ನಾನು. ಎಲ್ಲರೂ ಒಮ್ಮತದಿಂದ ಆಯ್ಕೆ ಮಾಡಿದಂಥ ಅಭ್ಯರ್ಥಿ ನಾನು. ಆದ್ದರಿಂದ ಎಲ್ಲಿಯೂ ಕೂಡ ಯಾವುದೇ ಬ್ಲಾಕ್ನಲ್ಲಿ ಕೂಡ ಒಂದು ಚೂರು ಕೂಡ ವಿರೋಧ ಬರಲಿಲ್ಲ. ಎಲ್ಲ ಕಡೆಯಿಂದ ಒಳ್ಳೆ ಸಪೋರ್ಟ್ ನನಗೆ ಸಿಕ್ಕಿದೆ. ನಮ್ಮ ಕಾಂಗ್ರೆಸ್ನಿಂದ ಉಚ್ಚಾಟಿತಗೊಂಡಂತಹ ನಾಯಕರಿದ್ದಾರೆ. ಹರಿಕೃಷ್ಣ ಬಂಟ್ವಾಳ್ ಅವರು ಆರೋಪವನ್ನು ಮಾಡಿದರು ಕಾಂಗ್ರೆಸ್ ಬಿಲ್ಲವರಿಗೆ ಎಗೇನ್ಸ್ಟ್ ಇದೆ ಅಂತ. ಆ ಆರೋಪದ ನಂತರ ರಮಾನಾಥ್ ರೈಯವರು ಬಿಲ್ಲವ ಸಮುದಾಯವನ್ನು ಸಂತೋಷ ಮಾಡಲು, ಅವರಿಗೆ ಒಂದು ಏನು ಅವರ ಜೊತೆ ಒಂದು ಕಾಂಪ್ರಮೈಸ್ ಮಾಡಲಿಕ್ಕೋಸ್ಕರ ನಿಮ್ಮನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಎಂಬ ಆರೋಪವಿದೆ. ಈ ಬಗ್ಗೆ ಏನು ಹೇಳ್ತೀರಾ? ಕಾಂಗ್ರೆಸ್ ಪಕ್ಷ ಯಾವುದೇ ಒಂದು ಜಾತಿ ಅಥವಾ ಸಮುದಾಯಕ್ಕೆ ಸೀಮಿತವಾದ ಪಕ್ಷ ಅಲ್ಲ. ಇಲ್ಲಿ ಸಾಮಾಜಿಕ ನ್ಯಾಯ ಇದೆ, ಸಮಪಾಲು ಸಮಬಾಳು ಇದು ಕಾಂಗ್ರೆಸ್ ಪಕ್ಷದ ನೀತಿ. ನಮ್ಮ ನಾಯಕರುಗಳು ಎಲ್ಲರನ್ನೂ ಅದನ್ನು ಪಾಲಿಸಿಕೊಂಡು ಹೋಗ್ತಾ ಇದ್ದಾರೆ. ಹಿಂದೆ ವಿಶ್ವನಾಥ್ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದರು, ಬಿಲ್ಲವರವರು. ಆ ನಂತರ ನಮ್ಮ ಸಮುದಾಯಕ್ಕೆ ಯಾವುದೇ ಅವಕಾಶ ಸಿಗಲಿಲ್ಲ. ನಮ್ಮ ಸಮುದಾಯಕ್ಕೆ ಒಬ್ಬರು ಶಾಸಕರು ಮಾತ್ರ ಇಡೀ ಜಿಲ್ಲೆಯಲ್ಲಿದ್ದಾರೆ. ಹಿಂದೆ MP ಇದ್ದರು, 3 ಜನ ಶಾಸಕರಿದ್ದರು, ಆ ಸಂದರ್ಭ ಎಲ್ಲ ಇತ್ತು. ಈಗ ಬಿಲ್ಲವರನ್ನು ಸಮಾಧಾನ ಮಾಡಬೇಕು ಅಂತೇಳಿ ನನಗೆ ಕೊಟ್ಟದ್ದಲ್ಲ. ನನ್ನ ಅರ್ಹತೆಯ ಮೇಲೆ ಎಲ್ಲ ಶಾಸಕರುಗಳ ಒಂದು ಅನುಮತಿಯ ಮೇರೆಗೆ ಎಲ್ಲರೂ ಕೂಡಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷತೆಗೆ ರಮಾನಾಥ್ ರೈಯವರು ಅವ್ರದ್ದು ಅಧ್ಯಕ್ಷತೆ ಹಿಂದೆಯೇ ಬಿಡಬೇಕಿತ್ತು. ನಮ್ಮ ಬಿಲ್ಡಿಂಗ್ ಆಗುವವರೆಗೆ ಅವರು ಬಿಡುದಿಲ್ಲ ಅಂತ ಹೇಳಿದರು. ಬಿಡುದಿಲ್ಲ ಅಂತಲ್ಲ, ಬಿಲ್ಡಿಂಗ್ ಆಗುವವರೆಗೆ ನನಗೆ ಅವಕಾಶ ಕೊಡಿ, ಬಿಲ್ಡಿಂಗ್ ಮಾಡಿ ನಾನು ಬಿಡ್ತೇನೆ ಅಂತ ಹೇಳಿದರು. ಅಷ್ಟರವರೆಗೆ ಅವರು ಮುಂದುವರಿಸಿದರು. ಆ ನಂತರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷತೆ ಯಾರಿಗೆ ಕೊಡಬೇಕು ಅಂತೇಳಿ ಶಾಸಕರುಗಳು ತೀರ್ಮಾನ ಮಾಡಿ ಒಮ್ಮತವಾಗಿ ನನ್ನನ್ನು ನಾನು ಬಿಲ್ಲವ ಅಂತ ಮಾಡಿದ್ದಂತಲೂ ನನಗೆ ಎಣಿಸುವುದಿಲ್ಲ. ಮತ್ತು ಬಿಲ್ಲವ ನಾನು ಜನಾಂಗಕ್ಕೆ ಸೇರಿದ್ದೇನಂತ ನನಗೆ ಅಧ್ಯಕ್ಷತೆ ಕೊಡದಿದ್ದರೂ ಅದಕ್ಕೆ ನನ್ನ ಕೂಡ ಸಹಮತ ಇಲ್ಲ. ನಾನು ಕಾಂಗ್ರೆಸ್ ಪಕ್ಷದಲ್ಲಿ 38 ವರ್ಷಗಳಿಂದ ನಿಸ್ವಾರ್ಥವಾಗಿ ಸೇವೆ ಮಾಡಿದ್ದೇನೆ. ನಿಮ್ಮ ಅರ್ಹತೆಯ ಮೇರೆಗೆ ನಿಮಗೆ ಈ ನಾಯಕತ್ವ ದೊರಕಿದೆ. ಆದರೂ ಇನ್ನೊಂದು ಆರೋಪ, ನೇರ ಆರೋಪವಿದೆ. ನೀವು ರಮಾನಾಥ್ ರೈಯವರ ಕೈಗೊಂಬೆಯಾಗಿದ್ದೀರಾ. ಅವರು ರಿಮೋಟ್ ಕಂಟ್ರೋಲಿಂದ ಈ ದಕ್ಷಿಣ ಕನ್ನಡದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ನಡೆಸ್ತಾರೆ. ಈ ಬಗ್ಗೆ ಏನು ಹೇಳ್ತೀರಾ? ನಾನು ಅಧಿಕಾರ ವಹಿಸಿಕೊಂಡವತ್ತು ನಿಮ್ಮ ಯಾರಾದರೂ ಬಂದಿರ್ಬೋದು. ಹೌದು ಹೌದು, ನಾವು ಕವರ್ ಮಾಡಿದ್ದೇವೆ ಆವತ್ತು. ನಾನು ಹೇಳಿದ್ದೇನೆ, ಒಂದು ಇಂಗ್ಲೀಷ್ ಪತ್ರಿಕೆಯಲ್ಲಿ ಬಂದಿತ್ತು ಅದು. ಅದನ್ನು ನಾನು ಓದಿದೆ. ರಿಮೋಟ್ ಕಂಟ್ರೋಲು ಅಂತೇಳಿ ಅದರಲ್ಲಿ ಬಂದಿದೆ. ಅದಕ್ಕೆ ನಾನು ನಾನು ಅಧಿಕಾರ ವಹಿಸ್ಕೊಳ್ಳುವಾಗ ನಾನು ಹೇಳಿದ್ದೇನೆ, ಇಲ್ಲಿ ರಿಮೋಟ್ ಕಂಟ್ರೋಲು ಇಲ್ಲ, ವೀಕು ಇಲ್ಲ, ಯಾವುದೂ ಇಲ್ಲ. ಎಲ್ಲ ನಾನು ಮತ್ತೊಂದು ಸ್ಪಷ್ಟವಾಗಿ ಹೇಳಿದ್ದೇನೆ, ನಾನು ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಅಂತ ಹೇಳಿದರೆ ನಾನು ಅಂತಿಮ ಅಲ್ಲ ಪಕ್ಷಕ್ಕೆ, ನಾನೇ ಅಂತಿಮ ಅಲ್ಲ. ಇಲ್ಲಿ ಶಾಸಕರುಗಳಿದ್ದಾರೆ, MLCಗಳಿದ್ದಾರೆ, ಸೀನಿಯರ್ ಲೀಡರ್ಸ್ ಇದ್ದಾರೆ, ಬಹಳ ದೊಡ್ಡ ಸೀನಿಯರ್ಸ್ ಲೀಡರ್ಸ್ ಇದ್ದಾರೆ. ಎಲ್ಲರ ಒಂದು ಸಹಮತದ ಮೇರೆಗೆ ಎಲ್ಲರನ್ನು ಒಟ್ಟಿಗೆ ಕರ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆಯಲ್ಲಿ ನಾನು ಇರ್ತೇನೆ ಹೊರತು ಯಾರೋ ಒಬ್ಬರು
ಹೇಳಿದಾಗೆ ನಾನು ಮಾಡಲಿಕ್ಕೆ ಆಗೋದೂ ಇಲ್ಲ. ನಮಗೆ ಕೆ ಪಿ ಸಿ ಸಿ ಇದೆ, ಎ ಐ ಸಿ ಸಿ ಇದೆ, ಈಗ ಸೆಕ್ರೆಟರೀಸ್ ಇನ್ಚಾರ್ಜ್ಗಳಿದ್ದಾರೆ, ಉಸ್ತುವಾರಿ ಮಂತ್ರಿಗಳಿದ್ದಾರೆ, ಮತ್ತೊಬ್ಬರು ಮಿನಿಸ್ಟರ್ ಇದ್ದಾರೆ, ಎಮ್ ಎಲ್ ಎಗಳಿದ್ದಾರೆ. ನಾವು ಎಲ್ಲರನ್ನು ಒಟ್ಟಿಗೆ ಕರ್ಕೊಂಡು ಹೋಗಬೇಕಾಗ್ತದೆ. ಒಬ್ಬರು ಹೇಳಿದಾಗೆ, ನಾನು ಅಧ್ಯಕ್ಷ ಅಂತ ಹೇಳಿದರೆ ಒಬ್ಬರು ಹೇಳಿದಾಗೆ ಕೆಲಸ ಮಾಡಲಿಕ್ಕಾಗ್ತದ? ಅದು ನ್ಯಾಯ ಇರ್ತದೆ ಅದರಲ್ಲಿ? ಅಲ್ಲ, ಪ್ರಾಕ್ಟಿಕಲಿ ಇಲ್ಲ. ಪ್ರಾಕ್ಟಿಕಲಿ ಇಲ್ಲ ಆದರೆ ಭಾಳಷ್ಟು ಜಾಗದಲ್ಲಿ ಕಾಂಗ್ರೆಸ್ ಇರಲಿ ಬಿ ಜೆ ಪಿ ಇರಲಿ ಅದು ನಡೀತಾ ಇರ್ತದೆ. ಇಂಥ ಒಂದು ಏನು ವ್ಯವಸ್ಥೆ ಉಂಟು ನನಗೆ ರಾಜಕೀಯದಲ್ಲಿ ಇದೆ. ನನಗೆ ರಮಣತ್ ರೈಯವರು ಭಾಳ ಆಪ್ತರು. ಓಕೆ, ಹಾಗೆ ಅಂತೇಳಿ ನಾನು ಅವ್ರ ಹತ್ರ, ನೀವು ಅವ್ರ ಹತ್ರ ಪರ್ಸನಲ್ ಆಗಿ ಕೇಳಿ, ನನ್ನನ್ನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮಾಡಿ ಅಂತೇಳಿ ಒಂದು ಮಾತು ನಾನು ಅವ್ರ ಹತ್ರ ಹೇಳಿಲ್ಲ, ಯಾರ ಹತ್ರ ಹೇಳಿಲ್ಲ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷತೆಗೆ ರಾಜೀನಾಮೆ ಕೊಟ್ಟು ನಾನು ಸ್ವಲ್ಪ ಆರಾಮದಲ್ಲಿ ರೆಸ್ಟಲ್ಲಿ ಇರುವಂತಲೇ ಇದ್ದೆ. ಅಷ್ಟರೊಳಗೆ ಈ ಒಂದು ಅಧ್ಯಕ್ಷತೆಯನ್ನು ಮಾಡಿದ್ದಾರೆ, ಎಲ್ಲರೂ ಸೇರಿ ಮಾಡಿದ್ದು. ಆದ್ದರಿಂದ ಈಗ ಎಲ್ಲರೂ ನನಗೆ ಸಹಮತದಿಂದ ಕೆ ಪಿ ಸಿ ಅಧ್ಯಕ್ಷರಿಗೆ ಲೆಟ್ರ್ ಕೊಟ್ಟು ಅಧ್ಯಕ್ಷನಾಗಿ ಮಾಡಿದ ಮೇಲೆ ನಾನು ಒಬ್ಬರ ಮಾತು ಹೇಗೆ ಹೇಳಲಿಕ್ಕಾಗ್ತದೆ? ಸರ್, ಇದೀಗ ಜಿಲ್ಲಾಧ್ಯಕ್ಷರಾಗಿ ನಿಮ್ಮ ಮುಂದೆ ಬಹಳಷ್ಟು ಚಾಲೆಂಜ್ಗಳಿವೆ. ನೀವು ಒಪ್ಪಿದ್ದೀರಾ, ನಾವು ಹೇಳಿದ್ದೀವಿ. ಒಂದೆರಡು ಅಂಶಗಳನ್ನು ನಾವು ಗಮನದಲ್ಲಿ ಇರಿಸೋದಾದರೆ, ಒಂದು ಜನಾರ್ದನ ಪೂಜಾರಿಯವರ ಏನು ಕಾಂಗ್ರೆಸ್ ಸಿ ಎಂ ಸ್ಪೆಷಲಿ ಸಿದ್ದರಾಮಯ್ಯನವರಿಗೆ ಅವರು ನಿರಂತರವಾಗಿ ವಾಗ್ದಾಳಿಯನ್ನು ಮಾಡ್ತಾ ಇದ್ದಾರೆ, ಪಕ್ಷ ವಿರೋಧವಾಗಿ ಅವರು ಸ್ಟೇಟ್ಮೆಂಟ್ಗಳನ್ನು ನೀಡ್ತಾ ಇದ್ದಾರೆ. ಬಹುಶಃ ಅವರನ್ನು ಒಂದು ಹತೋಟಿಯಲ್ಲಿ ತರುವುದು ಅಥವಾ ಅವರನ್ನು ಒಂದು ಸಮಾಧಾನ ಮಾಡುವುದು ನಿಮ್ಮ ಮೇಲಿರುವ ಒಂದು ದೊಡ್ಡ ಹೊಣೆ, ಏನಂತೀರಾ? ಜನಾರ್ದನ ಪೂಜಾರಿಯವರು ಒಬ್ಬ ಪಕ್ಷದಲ್ಲಿ ಗೌರವಾನ್ವಿತ ಶ್ರೇಷ್ಠ ದೊಡ್ಡ ನಾಯಕರು. ಇಷ್ಟರವರೆಗೆ ಕೂಡ ಪಕ್ಷದಲ್ಲಿ ಅನೇಕ ಹುದ್ದೆಗಳನ್ನು ನಿಭಾಯಿಸಿ ಪಕ್ಷದಲ್ಲಿ ಅನೇಕ ಕಾರ್ಯಕರ್ತರುಗಳನ್ನು, ಈಗ ನನ್ನಂಥ ಕಾರ್ಯಕರ್ತರುಗಳು ಅನೇಕ ಜನರನ್ನು ರಾಜಕೀಯದಲ್ಲಿ ಮುಂದೆ ತರಲಿಕ್ಕೆ ಪ್ರಯತ್ನ ಪಟ್ಟವರು, ತಂದವರು. ಈ ಸಂದರ್ಭ ಅವರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಾರೆ ಅಂತ ನಾನೇನು ಭಾವಿಸುವುದಿಲ್ಲ. ಪಕ್ಷದ ಕೆಲವು ವಿಚಾರಗಳ ಬಗ್ಗೆ ಅವರು ಮಾತಾಡಿರ್ಬೋದು, ಅದು ಪಕ್ಷದ ಹಿತದೃಷ್ಟಿಯಿಂದ ಮಾತಾಡಿರ್ಬೋದು ಅಥವಾ ಸರ್ಕಾರದ ಹಿತದೃಷ್ಟಿಯಿಂದ ಮಾತಾಡಿರ್ಬೋದು. ಇಂಥ ವಿಚಾರವನ್ನು ಅವರು ಮಾತಾಡಿದಂಥ ಸಂದರ್ಭದಲ್ಲಿ ಅದನ್ನು ಪಾಸಿಟಿವ್ ಆಗಿ ನಾವು ತೆಗೆದುಕೊಂಡು ಪಕ್ಷದ ಬೆಳವಣಿಗೆಗೆ ಅದನ್ನು ಉಪಯೋಗಿಸ್ಕೊಳ್ತೇವೆ. ಆದರೆ ಪಕ್ಷದೊಳಗಿದ್ದು ಒಬ್ಬ ಸೀನಿಯರ್ ಮೆಂಬರ್ ಆಗಿ ಓಪನ್ ಆಗಿ ಮಾಧ್ಯಮದ ಎದುರು ಮಾತಾಡೋದು, ಇದರಲ್ಲಿ ಎರಡು ಏನು ಟೂ ಟೈಪ್ಸ್. ಒಂದು, ಇತ್ತೀಚೆಗೆ ಸಿದ್ದರಾಮಯ್ಯನವರು ವಾರ್ನಿಂಗ್ ಕೊಟ್ಟಿದ್ದಾರೆ ಕಾಂಗ್ರೆಸ್ ಲೀಡರ್ಸ್ ಅವರಿಗೆ, ಮಾಧ್ಯಮದ ಮೂಲಕ ಮಾತಾಡಬೇಡಿ, ಏನಾದರೂ ಮಾತಾಡುವುದಿದ್ದರೆ ಆಂತರಿಕವಾಗಿ ಮಾತಾಡಿ ಸಮಸ್ಯೆ ಬಗೆಹರಿಸಿಕೊಳ್ಳಿ ಅಂತ. ಬಹುಶಃ ಜನಾರ್ದನ ಪೂಜಾರಿಯವರು ಆಂತರಿಕವಾಗಿ ಮಾತಾಡ್ಬೋದಿತ್ತು, ಆದರೆ ಅವರು ನಿರಂತರವಾಗಿ ಪ್ರೆಸ್ ಕಾನ್ಫರೆನ್ಸನ್ನು ಕರೆದು ಪ್ರೆಸ್ ಮೀಟನ್ನು ಮಾಡಿ ಕಾಂಗ್ರೆಸ್ನ ಮೇಲೆಯೇ ದಾಳಿ ಮಾಡ್ತಾ ಇದ್ದಾರೆ. ಇಲ್ಲ, ಅವರು ಸಿದ್ದರಾಮಯ್ಯನವರು ಮೀಡಿಯಾಕ್ಕೆ ಹೋಗಬೇಡಿ ಅಂತ ಹೇಳಲಿಲ್ಲ. ಪಕ್ಷದಿಂದ ಯಾರು ಮೀಡಿಯಾಕ್ಕೆ ಹೋಗಬಾರ್ದು ಅನ್ನುವಂಥ ಒಂದು ಸೂಚನೆ ಎಲ್ರಿಗಿದೆ. ಅದೇ, ಅದು ಎಲ್ರಿಗಿದೆ. ಪಕ್ಷದಿಂದ ಯಾರು ಕೂಡ ಮೀಡಿಯಾಕ್ಕೆ ಹೋಗಬಾರ್ದು ಅಂತಲ್ಲ. ಅಲ್ಲಲ್ಲ, ಮೀಡಿಯಾದಲ್ಲಿ ನೆಗೆಟಿವ್, ಕಾಂಗ್ರೆಸ್ನ ಬಗ್ಗೆ ನೆಗೆಟಿವ್ ಮಾತಾಡಬೇಡಿ ಅಂತ. ಮಾತಾಡಬೇಡಿ ಅಂತ ಏನು, ಅದು ನೀತಿ ಮೊದಲಿಂದಲೇ ಇದೆ. ಅದನ್ನ ಜನಾರ್ದನ ಪೂಜಾರಿಯವರು ಉಲ್ಲಂಘಿಸಿಲ್ಲ. ಇಲ್ಲ ಇಲ್ಲ ಇಲ್ಲ, ಇತ್ತೀಚೆಗೆ ಅಂತೂ ಜನಾರ್ದನ ಪೂಜಾರಿಯವರು ಮೀಡಿಯಾಕ್ಕೆ ಹೋಗಲೇ ಇಲ್ಲ ನನ್ನ ಲೆಕ್ಕದಲ್ಲಿ. ಬಹಳ ಸಮಯದಲ್ಲಿ ಅವ್ರು ಹೋಗಲಿಲ್ಲ, ಮತ್ತು ಯಾವುದೇ ವಿಚಾರದ ಬಗ್ಗೆ ಅವ್ರು ಮಾತಾಡಲಿಲ್ಲ. ಬಹುಶಃ ನೀವು ಅಧ್ಯಕ್ಷರಾದ ನಂತರ ಅವರು ಹೋಗಲಿಲ್ಲ, ಆ ಮಾತನ್ನು ನಾನು ಒಪ್ಪಿಕೊಳ್ತೇನೆ. ಬಹುಶಃ ಇಲ್ಲ, ಅದಕ್ಕಿಂತ ಹಿಂದೆ ಕೂಡ ತುಂಬ ಸಮಯದಿಂದ ನಾನು ಅಂತೂ ಹಿಂದೆ ಕೂಡ ಹಿಂದೆ ಹೋಗಿದ್ದರು. ಅಲ್ಲ, ಅವರು ಇತ್ತೀಚೆಗೆ ಇತ್ತೀಚೆಗೆ ಮತ್ತೆ ಮತ್ತೆ ಅವರು ಸಿದ್ದರಾಮಯ್ಯನವರ ಮೇಲೆ ವೈಯಕ್ತಿಕ ದ್ವೇಷವಿದ್ದ ಹಾಗೆ ಅವರು ಮಾತಾಡಿದ್ದಾರೆ, ಏನು ಅವರ ಬಗ್ಗೆ ನೆಗೆಟಿವ್ ಮಾತಾಡಿದ್ದಾರೆ. ಅವರಿಗೆ ಮಾತಾಡಿದರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಮಾತಾಡಿದಾಗೆ. ಜನಾರ್ದನ ಪೂಜಾರಿಯವರು, ಸಿದ್ದರಾಮಯ್ಯನವರು ಅಥವಾ ಇನ್ನಿತರ ಅನೇಕ ನಮ್ಮ ದೊಡ್ಡ ದೊಡ್ಡ ನಾಯಕರುಗಳಿದ್ದಾರೆ, ಅವರ ಬಗ್ಗೆ ಹೆಚ್ಚು ನಾವು ಮಾತಾಡಲಿಕ್ಕೆ ಆಗೋದಿಲ್ಲ. ಓಕೆ, ಸರಿ. ಇನ್ನೊಂದು ಚಾಲೆಂಜ್ ನಿಮ್ಮೆದುರು ಇರುವುದು ಈ ದಕ್ಷಿಣ ಕನ್ನಡದಲ್ಲಿ ಕಾಂಗ್ರೆಸ್ನ ಒಳಗಿರುವ ಗುಂಪುಗಳು, ಇದನ್ನು ನೀವು ಎಷ್ಟು ಬೇಕಾದರೂ ಅಲ್ಲಗಳೀರಿ, ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ಜನತೆಗೆ ಗೊತ್ತಿದೆ, ನಮಗೆ ಗೊತ್ತಿದೆ, ಇಲ್ಲಿ ಎಷ್ಟು ಬಣಗಳಿವೆ ಅಂದರೆ, ಅಲ್ಲಿ ಐವನಿದ್ದು ಒಂದು ಬಣ, ಇಲ್ಲಿ ಪೂಜಾರಿಯವರದ್ದು ಬಣ, ಒಂದು ವೀರಪ್ಪ ಮೊಯ್ಲಿಯವರದ್ದು ಬಣ, ಅಲ್ಲಿ ಅಭಯಚಂದ್ರವರದ್ದು ಬಣ. ಸರ್, ಇವರು ಎಲ್ಲರನ್ನು ಒಕ್ಕೂಟ ಒಂದೇ ಒಂದೇ ಕೊಡೆಯ ಅಡಿಯಲ್ಲಿ ಬರುವಂಥ ಪ್ರಯತ್ನವನ್ನು ನೀವು ಮಾಡ್ತೀರಾ? ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಯಾವಾಗ ಪಾರ್ಲಿಮೆಂಟ್ ನಮ್ಮ ದೇಶದಲ್ಲಿ ಇದು ರಿಪಬ್ಲಿಕ್ ಸ್ಟಾರ್ಟ್ ಆಗಿದೆ, ಎಲ್ಲ ಪಕ್ಷದಲ್ಲಿ ಬಣ ಆವತ್ತಿಂದಲೇ ಪ್ರಾರಂಭ ಆಗಿದೆ, ಇವತ್ತು ಹೊಸ್ತಲ್ಲ. ಎಷ್ಟು ಬಣ ಇದೆ ಅಷ್ಟು ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಬರ್ತದೆ. ಅದು ಹೇಗೆ ಹೇಳ್ತೀರಿ ನೀವು? ಎಲ್ಲರೂ ಏನು ಮಾಡ್ತಾರೆ, ಎಲ್ಲರೂ ಪ್ರತಿಯೊಂದು ಬಣದವರು ಪಕ್ಷಕ್ಕೋಸ್ಕರ ಹೋರಾಡುವವರು.
ಅವರು ನನ್ನ ಜಾಸ್ತಿ ಜನ ನನ್ನೊಟ್ಟಿಗೆ ಜಾಸ್ತಿ ಕಾರ್ಯಕರ್ತರು ಇರಬೇಕು ಅಂತ ಎಲ್ಲ ಬೇರೆ ಬೇರೆ ಪಕ್ಷದಿಂದ ಅಥವಾ ಎಲ್ಲ ಪಕ್ಷದ ನಮ್ಮ ಪಕ್ಷದ ಬಗ್ಗೆ ಚಿಂತನೆ ಇರುವವರನ್ನು ಒಂದು ಸಮಾನ ಮನಸ್ಕರನ್ನೆಲ್ಲ ಪಕ್ಷಕ್ಕೆ ಸೇರಿಸ್ಕೊಂಡು ಅವರವರು ಅದಕ್ಕೆ ಮುಂದೆ ಹೋಗ್ತಾರೆ, ಮೆಂಬರ್ಶಿಪ್ ಮಾಡ್ತಾರೆ, ಕೆಲಸ ಮಾಡ್ತಾರೆ. ಆಗ ಆದರೆ ವಿಚಾರ ಏನು ಅಂತೇಳಿದರೆ ಚುನಾವಣೆ ಸಂದರ್ಭ, ಚುನಾವಣೆ ಸಂದರ್ಭ ನಾವೆಲ್ಲ ರೊಟ್ಟಿಗೆ ಕೆಲಸ ಮಾಡ್ತೇವಲ್ವ, ಅದು ಪಕ್ಷಕ್ಕೆ ನಮಗೆ ಪ್ರಯೋಜನಕ್ಕೆ ಬರ್ತದೆ. ಅದು ನಾನು ಗುಂಪುಗಾರಿಕೆಯನ್ನು ಪ್ರೋತ್ಸಾಹ ಮಾಡ್ತಾ ಇಲ್ಲ, ಗುಂಪುಗಾರಿಕೆ ಇರಬಾರ್ದು ಅನ್ನೋದು ಸರಿ, ಬಣ್ಣಗಳು ಇರಬಾರ್ದು ಅನ್ನೋದು ಸರಿ, ಆದರೆ ಇದೊಂದು ರಾಜಕೀಯದಲ್ಲಿ ಇದೆ. ರಾಜಕೀಯದಲ್ಲಿ ಪ್ರತಿಯೊಬ್ಬರಿಗೂ ತಾನು ಬೆಳಿಬೇಕು ಅನ್ನುವಂಥ ಒಂದು ಮಹತ್ವಾಕಾಂಕ್ಷೆ ಇರ್ತದೆ. ಅದಕ್ಕೋಸ್ಕರ ತನ್ನದೇ ಆದ ಫಾಲೋವರ್ಸ್ ಅನ್ನು ಕಟ್ಕೊಳ್ತಾರೆ, ಇದು ಆ ಫಾಲೋವರ್ಸ್ ಅನ್ನು ಪಕ್ಷದ ಬೆಳವಣಿಗೆಗೆ ಉಪಯೋಗಿಸ್ತಾರೆ. ಅಲ್ಲ, ಕಾಂಗ್ರೆಸ್ನಲ್ಲಿ ಇದು ಎಷ್ಟರ ಮಟ್ಟಿಗೆ ಇದೆ ಅಂದರೆ, ಸೀನಿಯರ್ ಅಂತೂ ಬಿಡಿ, ಈ ಜೂನಿಯರ್ ಲೆವೆಲಲ್ಲಿ, ಯೂತ್ ಕಾಂಗ್ರೆಸ್ ಲೆವೆಲಲ್ಲಿ ಒಂದು ಇಲೆಕ್ಷನ್ ಆಗುವಾಗ ಹೊಡೆದಾಟ, ಮಾರಾಮಾರಿ, ಜನರ ಮೀಡಿಯಾದ ಎದುರು, ಇದೆಲ್ಲ ಈ ಕಾಂಗ್ರೆಸ್ ತಳಮಟ್ಟದಿಂದಲೇ ಒಂದು ಇದನ್ನು ಬೆಳೆಸ್ತಾ ಬಂದಿದೆ ಅಂತ ಅನುಮಾನ ಬರ್ತಾ ಇದೆ ಸರ್. ಯೂತ್ ಕಾಂಗ್ರೆಸ್ನಲ್ಲಿ ಚುನಾವಣೆ ರಾಹುಲ್ ಗಾಂಧಿ ಅವರ ಒಂದು ದೊಡ್ಡ ಅವರ ಥಿಂಕಿಂಗ್, ಅವರ ಆಲೋಚನೆ. ಅವರು ಯೂತ್ ಕಾಂಗ್ರೆಸ್ನಲ್ಲಿ ಮಾತ್ರ ಅಲ್ಲ, ಬ್ಲಾಕ್ ಕಾಂಗ್ರೆಸ್ಸಿಗೆ ಕೂಡ ಚುನಾವಣೆಯ ಮುಖಾಂತರವೇ ಆರಿಸಬೇಕು ಅನ್ನುವಂಥ ಒಂದು ಅವ್ರದ್ದು ಚಿಂತನೆ. ಯಾಕೆ ಅಂತೇಳಿದರೆ, ಚುನಾವಣೆ ನಡೆದರೆ ನಿಷ್ಪಕ್ಷಪಾತವಾಗಿ ಯಾರಿಗೆ ಜನಬೆಂಬಲ ಇದೆ ಪಕ್ಷದಲ್ಲಿ ಅವರು ಗೆದ್ದು ಬರ್ಬೋದು, ಅವರು ಕೆಲಸ ಮಾಡಬೇಕು. ನಾವು ಯಾವಾಗಲೂ ನಾಮಿನೇಟ್ ಮಾಡೋದು, ನಮಗೆ ಖುಷಿ ಬಂದವರನ್ನು ನಾಮಿನೇಟ್ ಮಾಡೋದು, ಇದು ಇದಕ್ಕೆ ಸ್ವಲ್ಪ ವಿರಾಮ ಕೊಟ್ಟು ಚುನಾವಣೆಯ ಮುಖಾಂತರ ಒಂದು ಆಂತರಿಕ ಪ್ರಜಾಪ್ರಭುತ್ವ ತರಬೇಕು ಅನ್ನೋದು ರಾಹುಲ್ ಗಾಂಧಿಯವರ ಚಿಂತನೆ. ಆ ಪ್ರಕಾರ ಆಗ್ತಿದೆ ಹೊರತು ಸಣ್ಣಪುಟ್ಟ ವಿಚಾರಗಳು ಇರ್ತವೆ, ಅದೇನು ಮಾಡಲಿಕ್ಕೆ ಆಗೋದಿಲ್ಲ. ಓಕೆ, ನೀವು ಬೆಳ್ತಂಗಡಿಯಿಂದ ಬಂದವರು, ನೀವು ಬೆಳ್ತಂಗಡಿಯಲ್ಲಿ ಬೆಳೆದವರು, ಅಲ್ಲಿ ಪಕ್ಷವನ್ನು ನೀವು ಕಟ್ಟಿದವರು. ಸುಳ್ಯದಲ್ಲಿ ಬಹುಶಃ ಕಾಂಗ್ರೆಸ್ಸಿಗೆ ಪ್ರಾಬಲ್ಯ ಮೆರೆಯಲಿಕ್ಕೆ ಆಗ್ತಾ ಇಲ್ಲ. ಇತ್ತೀಚಿನ ಬಹುತೇಕ ವರ್ಷಗಳಿಂದ ನೋಡಿದರೆ ಅಲ್ಲಿ ಬಿಜೆಪಿಯ ಮೇಲುಗೈಯೇ ಆಗ್ತಾ ಇದೆ. ಈ ಬಗ್ಗೆ ಈ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನೀವು ನೇಮಕಗೊಂಡಿದ್ದೀರಾ, ಏನಾದರೂ ಪ್ಲ್ಯಾನ್ ಇದೆಯಾ? ಪ್ಲ್ಯಾನ್ ನಾವು ಈಗಾಗಲೇ ಮಾಡ್ತಾ ಇದ್ದೇವೆ. ನಾವು ಸುಳ್ಯಕ್ಕೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೇವೆ. ಮೊನ್ನೆ ಸುಳ್ಯ ಬ್ಲಾಕಿಗೆ ನಾನು ವಿಸಿಟ್ ಮಾಡಿ ಅಲ್ಲಿ ಅವರನ್ನೆಲ್ಲರನ್ನು ಮಾತಾಡಿಸಿ ಬಂದಿದ್ದೇನೆ. ಆ ನಂತರ ಮೊನ್ನೆ 7 ತಾರೀಕಿಗೆ ಸಮಾವೇಶ ಆಯಿತು ಬ್ಲಾಕಿದ್ದು. ನಮ್ಮ ವಿಷ್ಣುನಾಥನ್ AICC ಸೆಕ್ರೆಟರಿ ಅವರು ಬಂದಿದ್ದರು, ದಿನೇಶ್ ಗುಂಡೂರಾವ್ ಕಾರ್ಯಾಧ್ಯಕ್ಷರು ಬಂದಿದ್ದರು, ಮತ್ತು ರಮಣಾಥರಯ್ಯವರು, ಖಾದರ್ ಎಲ್ಲರೂ ಬಂದು ಅಲ್ಲಿ ಒಂದು ಸಮಾವೇಶ ಆಯಿತು. ಆ ಸಂದರ್ಭ ನಾವು ಅವ್ರನ್ನ ಎಲ್ಲರನ್ನು, ಕೆಲವಲ್ಲಿ ನೀವು ಹೇಳಿದಾಗೆ ಸ್ವಲ್ಪ ಭಿನ್ನಾಭಿಪ್ರಾಯ ಇತ್ತು ಸಹಜ, ಅದನ್ನೆಲ್ಲರನ್ನು ಕರೆಸಿ ಮಾತಾಡಿ ಅವರಿಗೆ ಸಮಾಧಾನ ಮಾಡುವಂಥ ವ್ಯವಸ್ಥೆಗೆ ಪಕ್ಷ ಅದನ್ನು ಮುಂದಿಟ್ಟಿದೆ. ಓಕೆ ಓಕೆ, ಮಾಡ್ತಾರೆ. ಆ ಬಗ್ಗೆ ನಾವು ಮುಂದುವರೆದಿದ್ದೇವೆ. ಮತ್ತು ಸುಳ್ಯದಲ್ಲಿ ನಾವು ಎಲ್ಲರನ್ನು ಸರಿ ಮಾಡುವಂಥ ಒಂದು ಭರವಸೆಯಲ್ಲಿ ಕೂಡ ಇದ್ದೇವೆ. ಆಗ್ತದೆ ಮುಂದಿನ ಮಾತ್ರ ಚುನಾವಣೆಯಲ್ಲಿ ಅಸೆಂಬ್ಲಿಗೆ ಸುಳ್ಯದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಕಳಿಸುವಂಥ ಒಂದು ನಿರ್ಧಾರವನ್ನು ಅಲ್ಲಿ ತಗೊಂಡಿದ್ದಾರೆ, ಅದು ಮಾಡ್ತೇವೆ ನಾವು. ಅದೇ ರೀತಿ ಬೆಳ್ತಂಗಡಿಯಲ್ಲಿ ಕಾಂಗ್ರೆಸ್ ಸ್ಟ್ರಾಂಗ್ ಇದೆ, ಬಂಗೇರವರು ಮತ್ತೆ ಅಲ್ಲಿ ಎಲೆಕ್ಷನ್ಗೆ ಏನು ಟಿಕೆಟ್ ಕೇಳ್ತಾ ಇದ್ದಾರಾ ಅಥವಾ ನೀವೇನಾದರೂ ಟ್ರೈ ಮಾಡ್ತಿದ್ದೀರಾ ಅಲ್ಲಿ? ಅಲ್ಲಿ ಟಿಕೆಟ್ ಕೇಳುವ ಪ್ರಶ್ನೆ ಇಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಸಿದ್ಧಾಂತ ಇದೆ. ಒಬ್ಬ ಸದಸ್ಯ ಒಂದು ಕ್ಷೇತ್ರವನ್ನು ಪ್ರತಿನಿಧಿಸ್ತಾನೆ ಅಂತ ಹೇಳಿದರೆ ಅವನನ್ನು ಬದಲಾವಣೆ ಮಾಡಬೇಕು ಅನ್ನುವಂಥದ್ದಕ್ಕೆ ಪ್ರಬಲವಾದ ಕಾರಣಗಳಿರಬೇಕು. ಒಂದು, ಅವನು ಮಹಾಭ್ರಷ್ಟಾಚಾರಿ ಆಗಿರಬೇಕು, ಅಥವಾ ಅವನಲ್ಲಿ ನಿಷ್ಕ್ರಿಯನಾಗಿರಬೇಕು, ಕಾರ್ಯಕರ್ತರೊಂದಿಗೆ ಇಲ್ಲದೆ ಪಕ್ಷದೊಟ್ಟಿಗೆ ಸಂಬಂಧ ಇಲ್ಲದೆ ನಿಷ್ಕ್ರಿಯತೆಯಿಂದ ಇರಬೇಕು, ಯಾವುದೇ ಕೆಲಸ ಮಾಡದೆ ಇದ್ದರೆ ಮತ್ತು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾಯಿದ್ದರೆ, ಇಂಥ ಸಂದರ್ಭದಲ್ಲಿ ಮಾತ್ರ ನಾವು ಅಭ್ಯರ್ಥಿಯನ್ನು ಬದಲಾವಣೆ ಮಾಡುವಂಥ ಚಿಂತನೆ ಮಾಡ್ತೇವೆ ಹೊರತು ಇಲ್ಲ ಇದ್ರೆ ಆ ಪ್ರಶ್ನೆಯೇ ಬರುವುದಿಲ್ಲ. ಇಲ್ಲದಿದ್ರೆ ಬಹುಶಃ ಅಭಯ್ ಚಂದ್ರ ಜೈನಾಗಿ ನಾನು ನಿಲ್ಲುವುದಿಲ್ಲ ಅಂತ ಹೇಳ್ಬೋದು. ಅಲ್ಲ, ಅವರಾಗಿಯೇ ನಿಲ್ಲುವುದಿಲ್ಲ ಅಂತೇಳಿ ರಿಟೈರ್ ಆದರೆ ಅದು ವಿಚಾರ ಬೇರೆ, ಆಗ ಪಕ್ಷ ಬೇರೆ ಇವರನ್ನು ತರಲಿಕ್ಕೆ ಅವಕಾಶ ಆಗ್ತದೆ. ಅಂಥ ಸಂದರ್ಭ ಇಲ್ಲ, ಬೆಳ್ತಂಗಡಿಯಲ್ಲಿ ನಾವು ಅವರನ್ನೇ ನಿಲ್ಲಬೇಕು ಅಂತೇಳಿ, ನಾವು ನಮ್ದು ಎಲ್ಲರದ್ದು ಒತ್ತಾಯ ಅವರನ್ನೇ ನಿಲ್ಲಬೇಕು ಅಂತೇಳಿ ಅವರನ್ನೇ ನಿಲ್ಲಿಸ್ತೇವೆ, ಅವ್ರಿಗೆ ಅವ್ರು ಗೆಲ್ತಾರೆ. ಆದರೆ ಮೂಡುಬಿದ್ರೆಯಲ್ಲಿ ಏನು ನಡೀತಿದೆ ಸರ್?
ಮೂಡುಬಿದ್ರೆಯಲ್ಲಿ ಮಂಗಳೂರಿನಿಂದ ನಮ್ಮ ಸೀನಿಯರ್ ಮೆಂಬರ್ ಅಭಯ ಚಂದ್ರ ಅವರು ಸೀನಿಯರ್ ಮೆಂಬರ್. ಹೌದು, ಅವರು ಓಪನ್ಲಿ ಐ ಮೀನ್ ಹೇಳಿದ್ದಾರೆ ಅವರು ಕಂಟೆಸ್ಟ್ ಮಾಡೋದಿಲ್ಲ ಅಂತೇಳಿ ಏನೊಂದು ನಿರ್ಧಾರ ತೆಗೊಂಡಿದ್ದಾರೆ. ಮೊನ್ನೆ ಒಂದು ಸಭೆಯಲ್ಲಿ ಅವರು ಐವನ್ ರವರ ಹೆಸರನ್ನು ಸೂಚಿಸಿದ್ದಾರೆ ಎಂಬ ಕೂಡ ಸುದ್ದಿ ಇತ್ತು. ಇಲ್ಲ, ಅದು ಅದು ಯಾವುದೋ ಸುದ್ದಿ ನಮ್ಮ ಗಮನಕ್ಕೇನು ಬರಲಿಲ್ಲ. ಅವರು ನಿಲ್ಲುವುದಿಲ್ಲ ಅನ್ನುವಂಥದ್ದು ಪೇಪರ್ನಲ್ಲಿ ಬಂದಿದೆ. ಅವರು ಆ ಒಂದು ಸ್ಟ್ಯಾಂಡ್ ತೆಗೊಂಡಿದ್ದಾರೆ ಅಂತೇಳಿ ಅವರು ಕೂಡ ಹೇಳಿದ್ದಾರೆ. ಮುಂದಿನ ಅಭ್ಯರ್ಥಿಯನ್ನು ಅವರ ಕನ್ಸಲ್ಟೇಷನ್ ಇಲ್ಲದೆ ಒಂದು ವೇಳೆ ಈಗ ಅವರ ಮೇಲೆ ಕೂಡ ಅಭಯ ಚಂದ್ರರು ಅವರಾಗಿಯೇ ನಿಲ್ಲುವುದಿಲ್ಲ ಅಂತ ಹೇಳ್ಬೋದೇ ಹೊರತು ಪಕ್ಷ ಅವರನ್ನು ನಿಲ್ಲಿಸಲಿಕ್ಕೆ ಖಂಡಿತ ಅವರಲ್ಲಿ ಏನೂ ಡಿಸ್ಕ್ವಾಲಿಫಿಕೇಷನ್ ಇಲ್ಲ, ಕರಪ್ಷನ್ ಇಲ್ಲ, ಪಾದರಸದಂತೆ ಕೆಲಸ ಮಾಡ್ತಾರೆ ಇಡೀ ಕ್ಷೇತ್ರದಲ್ಲಿ, ಪಕ್ಷಕ್ಕೋಸ್ಕರ ಕೆಲಸ ಮಾಡ್ತಾರೆ, ನಿಷ್ಕ್ರಿಯರಾಗಿದ್ದಾರೆ ಅಂತ ಹೇಳಲಿಕ್ಕಿಲ್ಲ. ಕೋಪ ಮಾತ್ರ ಸ್ವಲ್ಪ ಮೂಗಿನ ಮೇಲೆ ಇದೆ. ಅದು ಎಲ್ಲಿ ಎಲ್ಲಿ ಈ ಕ್ಲೀನ್ ಹ್ಯಾಂಡ್ ಅಂತ ಹೇಳ್ತಾರೆ, ಗೊತ್ತಾ ನಿಮಗೆ, ಕೈ ಸ್ವಲ್ಪ ಸ್ವಚ್ಛ ಇಟ್ಕೊಂಡು ಅವರು ಬಾಯಿಯಲ್ಲಿ ಸ್ವಲ್ಪ ಜೋರು ಇರ್ತಾರೆ, ಕೈ ಕೆಸರಾದವರು ಆ ಬಗ್ಗೆ ಸ್ವಲ್ಪ ಅದು ಮಾಮೂಲು. ಯಾಕೆಂತೇಳಿದರೆ ಅವರ ಅವರ ಒಂದು ಸ್ವಚ್ಛತೆ ಉಂಟಲ್ವ ಅದು ಅವರು ಎಲ್ಲರಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅದಕ್ಕೆ ವಿರೋಧವಾಗಿ ಇದರಿಂದ ಬಂದಾಗ ಪ್ರತಿಕ್ರಿಯೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ ಹೊರತು ಹಾರ್ಟ್ಲಿ ಅಥವಾ ಇದು ಯಾವುದೇ ಅವರಲ್ಲಿ ಇರುವುದಿಲ್ಲ. ಅಂಥವ್ರು ಅಂಥವ್ರನ್ನ ಯಾವತ್ತೂ ನಂಬುವುದು. ಸರಿ, ಇದೀಗ ನಿಮ್ಮ ಮುಂದಿರುವಂಥ ಇನ್ನೊಂದು ಚಾಲೆಂಜ್, ನೀವು ಬಹುಶಃ ನಿಮ್ಮ ಅಧಿಕಾರದಲ್ಲಿಯೇ ಪಕ್ಷ ಲೋಕಸಭಾ ಎಲೆಕ್ಷನ್ಗೆ ಕೂಡ ಹೋಗ್ಬೋದು 2019. ದಕ್ಷಿಣ ಕನ್ನಡಕ್ಕೆ ಒಬ್ಬ ಕಾಂಗ್ರೆಸ್ ಎಂ ಪಿ ಕಳಿಸಿದ್ರೆ ಭಾಳಷ್ಟು ವರ್ಷ ಆಯಿತು, ಆ ಬಗ್ಗೆ ಏನಾದರೂ ಯೋಚನೆ ಮಾಡಿದ್ದೀರಾ ನೀವು? ಸದ್ಯ ನಾವು ವಿಧಾನಸಭೆ ಅಸೆಂಬ್ಲಿ ಚುನಾವಣೆಯ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೇವೆ. ಅಂತೂ ಅದು ಮುಗಿದ ಮೇಲೆ ಪಾರ್ಲಿಮೆಂಟಿಗೆ ತಯಾರಿ ಆಗ್ತೇವೆ. ಪಾರ್ಲಿಮೆಂಟ್ ಕೂಡ ನಮ್ಮದೇ ಈ ಸಲ. ಸರ್, ನಾವು ಇತ್ತೀಚಿನ ಒಂದು ಬಂಟ್ವಾಳದಲ್ಲಿ ನಡೆದಂತಹ ಈ ಕೋಮು ಗಲಭೆಯ ಒಂದು ಇಶ್ಯೂವನ್ನು ಅವಲೋಕಿಸಿದರೆ ಸುಮಾರು ನಿರಂತರವಾಗಿ ಒಂದು ತಿಂಗಳಷ್ಟು ಕಾಲ ಅಲ್ಲಿ ಸಾಮರಸ್ಯಕ್ಕೆ, ಹಿಂದೂ ಮುಸ್ಲಿಂ ಭಾವನೆಗಳಿಗೆ ಅವರ ಸಾಮರಸ್ಯಕ್ಕೆ ಧಕ್ಕೆ ಉಂಟಾಗಿತ್ತು. ಇದರಿಂದ ರಾಜಕೀಯ ಪಕ್ಷಗಳು ಲಾಭ ಪಡೆದುಕೊಂಡಿವೆ ಎಂಬುದು ಬಹಳಷ್ಟು ಜನರ ಆರೋಪ. ಅದರಲ್ಲೂ ಕಾಂಗ್ರೆಸ್ ಪಕ್ಷಕ್ಕೆ ಹೊಡೆತ ಬಿದ್ದಿದೆ, ಬಿ ಜೆ ಪಿಗೂ ಅಷ್ಟೇ ಬಿದ್ದಿದೆ. ಇದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆಯಾಗಿದೆ ಎಂಬ ಭಾವನೆ ನಿಮಗಾಗೋದಿಲ್ವಾ? ಅಥವಾ ಎಲ್ಲಿಯಾದರೂ ಇದರ ಇಂಪ್ಯಾಕ್ಟ್ ಈ ಪಕ್ಷದ ಮೇಲೆ ಬಿದ್ದಿದೆ? ಬಂಟ್ವಾಳದಲ್ಲಿ ಈ ಗಲಭೆ, ಅದನ್ನು ನಾನು ಕೋಮು ಗಲಭೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಓಕೆ, ಎರಡು ಸಂಘಟನೆಗಳ ಮಧ್ಯೆ ಇದು ಪ್ರಾರಂಭ ಆಗಿದೆ. ಆ ಸಂಘಟನೆಯವರು ಈ ಸಂಘಟನೆಯನ್ನು ಮರ್ಡ್ರ್ ಮಾಡೋದು, ಇವರು ಅವರನ್ನು ಮರ್ಡ್ರ್ ಮಾಡೋದು, ಎರಡು ಜೀವ ಹೋಗಿದೆ. ನಮಗೆ ಅಲ್ಲಿ ಶಾಂತಿ ಬೇಕು. ನೀವು ಈಗ ಹೇಳ್ತೀರಿ ರಾಜಕೀಯ ಪಕ್ಷದವರು ಅದರ ಬೆನಿಫಿಟ್ ತಗೊಳ್ಳಿಕ್ಕೆ ನೋಡ್ತಿದ್ದಾರೆ ಅನ್ನುವಂಥ ವಿಚಾರ ನೀವು ಹೇಳ್ತೀರಿ. ನಮಗೆ ಶಾಂತಿ ಬೇಕು. ಸುಮಾರು 45-50 ದಿವಸಗಳಿಂದ ಅಲ್ಲಿ ಸೆಕ್ಷನ್ ಇದೆ. ಅಲ್ಲಿಯ ಶಾಸಕರು ಮಂತ್ರಿಗಳು ಶಾಂತಿಯ ಬಗ್ಗೆ ಅಲ್ಲಿಯೇ ನೆಲೆಸಿ ವಿಧಾನಸಭೆ ಸಂದರ್ಭದಲ್ಲಿ ಮಾತ್ರ ಅವರಿಗೆ ಸ್ವಲ್ಪ ದಿವಸ ಬರಲಿಕ್ಕೆ ಆಗಲಿಲ್ಲ, ಅಲ್ಲಿಯೇ ನಿಂತು ಇದರ ಬಗ್ಗೆ ಅವಲೋಕಿಸ್ತಾ ಇದ್ದಾರೆ. ಕೊನೆಗೆ ಜಿಲ್ಲಾಡಳಿತ ಒಂದು ಶಾಂತಿ ಸಭೆಯನ್ನು ಕರೀತು. ಶಾಂತಿ ಸಭೆಗೆ ಒಂದು ದೊಡ್ಡ ಪಕ್ಷ ಬಾಯ್ಕಾಟ್ ಮಾಡಿದೆ. ಏನಿದ್ರ ಅರ್ಥ? ಎಲ್ಲರೂ ಬಂದಿದ್ದಾರೆ ಅಲ್ಲಿ, ಶಾಂತಿ ಬೇಕು ಅನ್ನೋರು ಎಲ್ಲರೂ ಅಲ್ಲಿದ್ದರು. ಒಂದು ಪಕ್ಷ ಅದಕ್ಕೆ ಬಾಯ್ಕಾಟ್ ಮಾಡ್ತದೆ ಅಂದರೆ ಅವರಿಗೆ ಶಾಂತಿ ಬೇಡ ಅಂತಾಯಿತು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವರಿಗೆ ಶಾಂತಿ ಬೇಡ, ಈ ಥರ ಗಲಭೆಗಳು ಆಗ್ತಾನೆ ಇರಬೇಕು, ಅದರಿಂದ ಏನಾದರೂ ಪ್ರಯೋಜನ ಆಗ್ತದೆ ಅನ್ನುವಂಥ ವಿಚಾರದಲ್ಲಿ ಅವರು ಲೆಕ್ಕಾಚಾರದಲ್ಲಿ ಇದ್ದಾರೆ. ಅಲ್ಲ, ಒಂದು ಪಕ್ಷ ಅಂತ ಯಾಕೆ ಹೇಳ್ತೀರಿ? ಬಿ ಜೆ ಪಿ ಅಂತ ಹೇಳಿ ಅಲ್ಲ, ಬಿ ಜೆ ಪಿ. ಓಕೆ, ಬಿ ಜೆ ಪಿ ದೊಡ್ಡ ಪಕ್ಷ, ಅದು ಬರಬೇಕಿತ್ತು. ಅವರು ಜನಪ್ರತಿನಿಧಿಗಳಿದ್ದಾರೆ, ಎಂ ಪಿ ಇದ್ದಾರೆ, ಎಮ್ ಎಲ್ ಸಿಗಳಿದ್ದಾರೆ, ಒಬ್ಬರು ಎಮ್ ಎಲ್ ಎ ಇದ್ದಾರೆ. ಕಾನೂನನ್ನು ಕೈಗೆ ತೆಕ್ಕೊಂಡು ಸೆಕ್ಷನ್ ವಯೋಲೇಟ್ ಮಾಡ್ತಾರೆ, ಶಾಂತಿಗೆ ಭಂಗ ತರ್ತಾರೆ, ಜಿಲ್ಲಾಡಳಿತ ಶಾಂತಿ ಸಭೆ ಕರೆದರೆ ಅದಕ್ಕೆ ಬಾಯ್ಕಾಟ್ ಮಾಡ್ತಾರೆ.
ಜನವಿರೋಧಿ ಅಥವಾ ದೇಶ ವಿರೋಧಿ ಕೆಲಸ ಅಲ್ವಾ ಅದು? ಪ್ರಜಾಪ್ರಭುತ್ವದಲ್ಲಿ ಹಾಗೆ ಮಾಡಲಿಕ್ಕೆ ಆಗ್ತದ? ಬಾರದು. ಆದರೆ ಜಿಲ್ಲೆಯ ಮಂತ್ರಿಗಳೇನಿದ್ದಾರೆ ಅವರು ಒಂದೇ ಕೋಮಿಗೆ ಅವರು ಮೈನಾರಿಟಿಗೆ ಜಾಸ್ತಿಯಾಗಿ ಸಪೋರ್ಟ್ ಮಾಡ್ತಾರೆ ಎಂಬುದು ಬಿಜೆಪಿಯವರ ಏನು ಅವರ ಆರೋಪ. ಬಿಜೆಪಿಯವರು ಮೊದಲಿಂದಲೂ ಅದನ್ನೇ ಹೇಳ್ತಾರೆ. ಅವರು ಯಾವ ಬಿಜೆಪಿಯವರು ಯಾವುದನ್ನು ಹೇಳ್ತಾರೆ ಅದನ್ನು ಮಾಡುವುದಿಲ್ಲ, ಯಾವುದನ್ನು ಮಾಡ್ತಾರೆ ಅದನ್ನು ಹೇಳುವುದಿಲ್ಲ. ಅವರ ಸ್ಟೇಟ್ಮೆಂಟ್ ಒಂದು, ಅವರ ಆ್ಯಕ್ಷನ್ ಒಂದು. ಯಾವತ್ತೂ ಕೂಡ ಇಬ್ಬಗೆಯ ನೀತಿಯನ್ನು ಅನುಸರಿಸ್ಕೊಂಡು ಬಂದವರು ಬಿ ಜೆ ಪಿಯವರು. ರಮನ್ ಹತ್ರ ಯಾವತ್ತೂ ಯಾವುದೇ ಯಾರನ್ನು ಅಲ್ಪಸಂಖ್ಯಾತರನ್ನು ಓಲೈಸಿದ್ದಾರೆ ಅಂತ ಹೇಗೆ ಹೇಳ್ತೀರಿ? ಎಸ್ ಡಿ ಪಿಯವರು ಬೈಯೋದು ರಮನ್ ಹತ್ರ ಹೀಗೆ, ಬಿ ಜೆ ಪಿಯವರು ಬೈಯೋದು ರಮನ್ ಹತ್ರ ಹೀಗೆ. ಹಾಗಾದರೆ ಎಲ್ಲಿ ಬಂತು? ಈಗ ಅವರು ಅಲ್ಪಸಂಖ್ಯಾತರನ್ನು ಓಲೈಸ್ತಾರೆ ಅನ್ನುವಂಥ ವಿಚಾರ ಹೇಳುವುದಾದರೆ ಎಸ್ ಡಿ ಪಿಯಲ್ಲಿ ಶೇಕಡ 90 ಅಥವಾ ಅದಕ್ಕಿಂತ ಹೆಚ್ಚು ಭಾಗ ಮುಸ್ಲಿಮರು, ಅಲ್ಪಸಂಖ್ಯಾತರು ಇರುವುದು, ಅವರು ಯಾಕೆ ಬೈಬೇಕಾಗಾದ್ರೆ? ಆದ್ದರಿಂದ ಅಲ್ಪಸಂಖ್ಯಾತರನ್ನು ಓಲೈಸ್ತಾರೆ ಅನ್ನೋ ವಿಚಾರ ಇಲ್ಲ. ಅವರು ಸಾಮಾಜಿಕ ನ್ಯಾಯಕ್ಕೆ ಶಾಂತಿಗೆ ಬದ್ಧರಾಗಿದ್ದಾರೆ, ಆ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಬಿ ಜೆ ಪಿ ಅವರು ಅದನ್ನು ಮಾಡ್ತಾ ಇಲ್ಲ. ಅವರು ಒಂದು ವರ್ಗವನ್ನು ಓಲೈಸ್ತಾ ಇದ್ದಾರೆ, ಒಂದೇ ಸಮಾಜವನ್ನು ಓಲೈಸಿಕೊಂಡು ಈ ದೇಶದಲ್ಲಿ ಅಶಾಂತಿ ಹುಟ್ಟಿಸಲಿಕ್ಕೆ ಕಾರಣನೇ ಅದೇ. ಈ ದೇಶ ನಮಗೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಅಲ್ಪಸಂಖ್ಯಾತರು ಬಹುಸಂಖ್ಯಾತರು ಅಂತೇಳಿ ಅಲ್ಲ, ಎಲ್ಲರೂ ಹೋರಾಟ ಮಾಡಿದ್ದಾರೆ. ಪ್ರತಿಯೊಂದು ಜಾತಿ ಧರ್ಮದವರು ಹೋರಾಟ ಮಾಡಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಾರೆ. ಇದರ ಫಲವನ್ನು ನಾವು ಇವತ್ತು ಉಣ್ತಾ ಇದ್ದೇವೆ. ನಾವು ಇಷ್ಟೊಂದು ಆರಾಮವಾಗಿ ಇರಬೇಕಾದ್ರೆ ಆ ಸ್ವಾತಂತ್ರ್ಯ ಹೋರಾಟಗಾರರು ಬಲಿದಾನ ಆದದ್ದರಿಂದಾಗಿ ನಾವು ಇವತ್ತು ಸ್ವತಂತ್ರವಾಗಿದ್ದೇವೆ. ಆಗ ಬಹುಸಂಖ್ಯಾತರು ಅಲ್ಪಸಂಖ್ಯಾತರು ಅಂತೇಳಿ ವಿಭಾಗ ಇರಲಿಲ್ಲ. ಯಾವಾಗ ಪ್ರಾರಂಭ ಆಯಿತು? ಇತ್ತೀಚೆಗೆ, ಹಲವಾರು ವರ್ಷ ಹಿಂದೆ. ನಾವೆಲ್ಲ ಶಾಲೆಗೆ ಹೋಗುವಾಗ ಒಬ್ಬ ಹಿಂದೂ ಒಬ್ಬ ಮುಸ್ಲಿಂ ಅವರೊಳಗೆ ಜಗಳಾದರೆ ಹನೀಫ ಮತ್ತು ಹರೀಶ ಹೊಡ್ಕೊಂಡ್ರು ಅನ್ನುವಂಥ ಅದನ್ನು ಕೇಳ್ತಾಯಿದ್ವು ಎಲ್ಲ ಸುದ್ದಿ. ಹರೀಶ ಮತ್ತು ಹನೀಫ ಹೊಡ್ಕೊಂಡ್ರು. ಈಗ ಹರೀಶ ಮತ್ತು ಹನೀಫ ಹೊಡ್ಕೊಂಡ್ರೆ ಹಿಂದೂ ಮುಸ್ಲಿಂ, ಏನರ್ಥ ಅದಕ್ಕೆ? ಹೇಗೆ ಸೃಷ್ಟಿ ಆಯ್ತು ಅದು? ಎಲ್ಲಿಂದ ಬಂತು? ಏನು ಹಿಂದೂಗಳಿಗೆ ಮಾತ್ರ? ನಾವು ಹಿಂದೂಗಳಲ್ವ? ಬಿ ಜೆ ಪಿಯವರಿಗೆ ಕಾಂಗ್ರೆಸ್ನಲ್ಲಿ ಇರುವವರು ಹಿಂದೂಗಳಲ್ಲ, ಹಿಂದೂಗಳು ಬಿ ಜೆ ಪಿಯಲ್ಲಿ ಇರುವ ಹಿಂದೂಗಳು ಮಾತ್ರ ಹಿಂದೂಗಳು, ಬೇರೆ ಪಕ್ಷದಲ್ಲಿದ್ದರೆ ಅವರು ಹಿಂದೂಗಳಲ್ಲ. ಎಲ್ಲಿ ಬಂತು ಹಿಂದುತ್ವ? ಆದರೆ ಹಿಂದುತ್ವಕ್ಕೆ ಅರ್ಥ ಏನು? ಸರಿ, ಈಗ ಅಲ್ಪಸಂಖ್ಯಾತರನ್ನು ನಾವು ಓಲೈಸ್ತೇವೆ ಅಂತ ಹೇಳಿದರೆ ಅಲ್ಪಸಂಖ್ಯಾತರನ್ನು ಇವರು ಅಲ್ಪಸಂಖ್ಯಾತರಿಗೆ ಎಲ್ಲಿ ಕೂಡ ಇವರು ಅವರನ್ನು ಮೇಲೆ ತರುವುದಿಲ್ಲ. ಅದು ಇವ ಮೋರ್ಚೆ ಮಾಡ್ತಾರೆ, ಅಲ್ಪಸಂಖ್ಯಾತರ ಮೋರ್ಚೆ ಇವರು ಮಾಡ್ತಾರೆ. ಯಾಕೆ ಮಾಡಬೇಕಾದ್ರೆ? ಜಾತಿ ರಾಜಕಾರಣ ಅಂತ ನಮಗೆ ಹೇಳ್ತಾರೆ. ಕ್ರಿಶ್ಚಿಯನ್ ಮಲಯಾಳಿ ಕ್ರಿಶ್ಚಿಯನ್ ಅಸೋಸಿಯೇಷನ್ ಇದು ಮೋರ್ಚಾ ಅಂತ ಮಾಡ್ತಾರೆ, ಯಾಕೆ ಮಾಡಬೇಕು? ಅದು ಜಾತಿ ರಾಜಕಾರಣ ಅಲ್ವಾ? ಅದು ಅಲ್ಪಸಂಖ್ಯಾತರನ್ನು ಓಲೈಸುವುದಲ್ವಾ? ಕಾಂಗ್ರೆಸ್ ಮಾಡಿದರೆ ಮಾತ್ರ ಅಲ್ಪಸಂಖ್ಯಾತರನ್ನು ಓಲೈಸುವುದ? ಈ ಜಿಲ್ಲೆಯಲ್ಲಿ ಮೈನಾರಿಟಿ ಏನಿದೆ ಅದು ಕಾಂಗ್ರೆಸ್ನ ವೋಟ್ ಬ್ಯಾಂಕ್, ಇದನ್ನು ಯಾರೂ ಅಲ್ಲಗಳಿಯುವಂತಿಲ್ಲ. ಐ ಮೀನ್ 90-95%. ಅದರಲ್ಲಿ ಎಸ್ ಟಿ ಪಿ ಐ ಕಾಂಗ್ರೆಸ್ನ ವಿರೋಧವಿದೆ, ಕೆಲವರು ಇದನ್ನು ಬಿ ಜೆ ಪಿಯ ಬಿ ಟೀಮ್ ಅಂತ ಹೇಳ್ತಾ ಇದ್ದಾರೆ. ಆದರೆ ನಿಮ್ಮ ಅಧ್ಯಕ್ಷ ಸ್ಥಾನ, ನೀವು ಈಗ ಅಧ್ಯಕ್ಷ ಸ್ಥಾನದಲ್ಲಿರುವಾಗ ಎಸ್ ಟಿ ಪಿಯೊಂದಿಗೆ ಏನಾದರೂ ಒಂದು ಮಾತುಕತೆ ನಡೆಸುವಂಥ ಏನಾದರೂ ಪ್ಲ್ಯಾನ್ ಮಾಡಿದ್ದೀರಾ? ಅವರನ್ನು ಕಾಂಗ್ರೆಸ್ನತ್ತ ಸೆಳೆಯುವ ಏನಾದರೂ ಪ್ಲ್ಯಾನ್ ಇದೆಯಾ? ಅಲ್ಲ, ಅದು ಮಾಡುವ ಪ್ರಮೇಯ ಬರುವುದಿಲ್ಲ. ಯಾಕೆಂತೇಳಿದರೆ ಅದು ರಾಜಕೀಯ ಪಕ್ಷ, ಎಸ್ ಡಿ ಪಿ ಐ ಒಂದು ರಾಜಕೀಯ ಪಕ್ಷ. ಹೌದು, ಆದರೆ ಇದಕ್ಕೆ ರಾಜ್ಯದಲ್ಲಿ ಅವರಿಗೆ ಸ್ಟ್ರೆಂಗ್ತ್ ಇಲ್ಲ, ಓಟನ್ನು ಹಾಳು ಮಾಡಲಿಕ್ಕೆ ಮಾತ್ರ ಅವರು ಒಂದು. ಈಗ ಅಂಥ ಸಂದರ್ಭ ಬರಬೇಕಾದ್ರೆ ಏನಾದರೂ ರಾಜ್ಯ ಮಟ್ಟದಲ್ಲಿ ದೇಶ ಮಟ್ಟದಲ್ಲಿ ಅಂತ ಚರ್ಚೆ ಬಂದು ನಮ್ಮ ಪಕ್ಷದ ಹೈಕಮಾಂಡ್ ಡಿಸಿಷನ್ ತಗೊಳ್ಬೇಕು ಹೊರತು ನಾವು ಏನು ತಗೊಳ್ಳಿಕ್ಕೆ ಆಗುದಿಲ್ಲ. ಜಿಲ್ಲಾ ಮಟ್ಟದಲ್ಲಿ ಆಗ್ತಾ ಇಲ್ಲ, ಆಗುದಿಲ್ಲ. ಪುತ್ತೂರಲ್ಲಿ ಕಾಂಗ್ರೆಸ್ಸಲ್ಲಿ ಪ್ರಾಬ್ಲಮ್ ಇದೆ, ಶಕುಂತಳಾ ಶೆಟ್ಟಿ ಅವರು ಇದನ್ನು ಒಪ್ಪಿಕೊಂಡಿದ್ದಾರೆ. ಎಸ್ಪೆಷಲಿ ಕಾವು ಹೇಮನಾಥ್ ಶೆಟ್ಟಿ ಮತ್ತು ಶಕುಂತಳಾ ಶೆಟ್ಟಿ ಅವರ ಮಧ್ಯೆ, ಬಹುಶಃ ನೀವು ಈಗ ಅಧ್ಯಕ್ಷರಾಗಿ ನಿಮ್ಮ ಒಂದು ಕರ್ತವ್ಯ ಅಲ್ಲಿ ಏನು ಕಾಂಗ್ರೆಸ್ನ ಭಿನ್ನಮತ ಏನಿದೆ ಅದನ್ನು ಸರಿಪಡಿಸುವುದು, ಈ ಬಗ್ಗೆ ಏನು ನೀವು ಸ್ಟೆಪ್ಪನ್ನು ತೆಗೆದುಕೊಂಡಿದ್ದೀರಾ ಸರ್? ಆ ಬಗ್ಗೆ ನಾವು ಕೂಡ ಚಿಂತನೆ ಮಾಡ್ತಾ ಇದ್ದೇವೆ.
ಎಲ್ರಿಗೂ ಶಕುಂತಲಾ ಶೆಟ್ಟಿಯವರು ಶಾಸಕರಾಗಿದ್ದಾರೆ, ಅವರಿಗೂ ಕೂಡ ಅಲ್ಲಿ ಬಹಳಷ್ಟು ಬೇಜಿದೆ. ಜನರ ಕೆಲಸ ಮಾಡ್ತಾರೆ, ಜನರೊಂದಿಗೆ ಇದ್ದಾರೆ, ಬೇಜಿದೆ, ಕೆಲಸ ಮಾಡ್ತಾರೆ. ಕಾವು ಹೇಮನಾಥ್ ಶೆಟ್ಟಿ ಅವರು ಕೂಡ ಒಬ್ಬ ಸೀನಿಯರ್ ಕಾಂಗ್ರೆಸ್ ಮ್ಯಾನ್, ಅವರು ಕೂಡ ಸ್ವಲ್ಪ ಪ್ರಭಾವಿ ವ್ಯಕ್ತಿಯೇ ಅಲ್ಲಿ. ಈಗ ನಮ್ಮದು ಉದ್ದೇಶ ಏನು ಅಂತ ಹೇಳಿದರೆ, ಎಲ್ಲರೂ ಒಗ್ಗಟ್ಟಾಗಿ ಹೋಗಬೇಕು ಅನ್ನುವಂಥದ್ದೊಂದು ಉದ್ದೇಶ. ಕೆಲವು ಸಲ ಭಿನ್ನಾಭಿಪ್ರಾಯಗಳು ಭೇದಗಳು ಬಂದಾಗ ಸ್ವಲ್ಪ ಸ್ವಲ್ಪ ದೂರ ಆಗ್ತಾರೆ. ಆದರೆ ವಿಶೇಷತೆ ಏನು ಅಂತ ಹೇಳಿದರೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಿ ಶಕುಂತಲಾ ಶೆಟ್ಟಿ ಅವರನ್ನು ಗೆಲ್ಲಿಸಿದ್ದಾರೆ. ಸರಿ, ಹೇಮನಾಥ್ ಶೆಟ್ಟಿಯವರು ಪಕ್ಷಕ್ಕೆ ಸಪೋರ್ಟ್ ಮಾಡಿ ಇಬ್ಬರು. ಈಗ ಕೂಡ ಅವರಲ್ಲಿ ಈಗ ಭಿನ್ನಾಭಿಪ್ರಾಯ ಅಂತ ನಾವು ಹೇಳ್ತೇವೆ ಹೊರತು, ಅವ್ರು ಪರ್ಸನಲಿ ಇಬ್ಬರು ಬಹಳ ಚೆನ್ನಾಗಿ, ಅದು ಅವರು ಒಪ್ಪಿಕೊಳ್ತಾರೆ, ಸರಿ, ಬಹಳ ಚೆನ್ನಾಗಿದ್ದಾರೆ ಇಬ್ಬರು ಕೂಡ. ಪಕ್ಷದ ವಿಚಾರ ಕೆಲವು ವಿಚಾರಗಳಲ್ಲಿ ಸ್ವಲ್ಪ ಸ್ವಲ್ಪ ಭಿನ್ನಾಭಿಪ್ರಾಯ ಇದೆ ಅವರಲ್ಲಿ, ಇಲ್ಲ ಅಂತ ನಾನು ಹೇಳಲಿಕ್ಕೆ ಆಗೋದಿಲ್ಲ. ಆ ಬಗ್ಗೆ ನಾನು ಶಾಸಕರ ಹತ್ರನೂ ಮಾತಾಡಿದ್ದೇನೆ, ಹೇಮನಾಥ್ ಶೆಟ್ಟರನ್ನು ಮಾತಾಡಿದ್ದೇನೆ. ಹೆಚ್ಚಿನ ಅಂಶ ದೊಡ್ಡ ಸಮಸ್ಯೆ ಬರಲಿಕ್ಕಿಲ್ಲ, ಅಷ್ಟು ದೊಡ್ಡ ಕಂದಕ್ಕೇನು ಉಂಟಾಗಲಿಲ್ಲ ಅಲ್ಲಿ. ಸರಿ ಆಗ್ತದೆ ಅನ್ನೋಂಥ ನಮಗೆ ಒಂದು ಆಸೆ ಇದೆ. ಸರಿ, 2013 ಬಹಳ ಅಭೂತಪೂರ್ವವಾದಂಥ ಯಶಸ್ಸು ಕಾಂಗ್ರೆಸ್ಸಿಗೆ ದೊರಕಿತ್ತು. ಬಹುಶಃ ಈ ಬಾರಿ ಅದನ್ನು ನೀವು ರಿಪೀಟ್ ಮಾಡಬೇಕು, ಇಲ್ಲವೇ ಕಂಪ್ಲೀಟ್ ಆಗಿ ಸ್ವೀಪ್ ಮಾಡಿ 100% ಕಾಂಗ್ರೆಸ್ಗೆ ನೀವು ತರಬೇಕಾದಂಥ ನಿಮ್ಮದೊಂದು ಏನು ನಿಲುವು, ಈ ಬಗ್ಗೆ ಯಾವ ಕಾರ್ಯಕ್ರಮವನ್ನು ನೀವು ಈಗಾಗಲೇ ಸ್ಟಾರ್ಟ್ ಮಾಡಿದ್ದೀರಾ, ಏನು ನಿಮ್ಮ ಪ್ಲ್ಯಾನ್? ನಮಗೆ ಮೊನ್ನೆ 8 ನಾವು ಹೇಳ್ಕಿದ್ದೇವೆ. ಹೌದು, ನಮ್ಮ ಮುಂದಿನ ಗುರಿ 8 ಮತ್ತು ಪಾರ್ಲಿಮೆಂಟ್. ಇದಕ್ಕೋಸ್ಕರ ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ ಕೆಲಸ. ಎಲ್ಲ ಬ್ಲಾಕ್ ಲೆವೆಲಲ್ಲಿ ಕೂಡ ನಾವು ಮೀಟಿಂಗ್ ಮಾಡ್ತಿದ್ದೇವೆ. ಎಲ್ಲಿ ಎಲ್ಲಿ ಸ್ವಲ್ಪ ಸ್ವಲ್ಪ ಅಸಮಾಧಾನ ಇದೆ ಅದನ್ನೆಲ್ಲ ಪ್ಯಾಚಪ್ ಮಾಡುವಂಥ ಕೆಲಸ ಕೂಡ ಮಾಡ್ತಿದ್ದೇವೆ. ಸಮಾವೇಶಗಳಾಗ್ತಿದೆ. ACC ಸೆಕ್ರೆಟರಿ ವಿಷ್ಣುನಾಥನ್ ಅವರು ನಿರಂತರ ಸಂಪರ್ಕದಲ್ಲಿ ನಮ್ಮ ಜಿಲ್ಲೆಯಲ್ಲಿ, ಅಂದರೆ ಮೈಸೂರು ಡಿವಿಜನ್ನ ಇನ್ಚಾರ್ಜ್ ಅವರು. ಓಕೆ, ಮೊನ್ನೆ ಈಗ ಪುತ್ತೂರು ಸುಳ್ಯ ಬಂದು ಹೋಗಿದ್ದಾರೆ. ನಾಡಿದು 31 ಕಡಬ ಮತ್ತು ವಿಟ್ಲ ಬ್ಲಾಕಲ್ಲಿ ಸಮಾವೇಶ ಇದೆ. ಇದೇ ರೀತಿ ನಾವು ಪ್ರತಿ ಬ್ಲಾಕ್ನಲ್ಲಿ ಸಮಾವೇಶ ಮಾಡ್ತಿದ್ದೇವೆ, ಮತ್ತು ಎಲ್ಲ ಘಟಕಗಳನ್ನು, ಅದು ಲೇಡೀಸ್ ಇರ್ಬೋದು, ಯೂತ್ ಇರ್ಬೋದು, ಮೈನಾರಿಟಿ ಇರ್ಬೋದು, ಇಂಟಕ್ ಇರ್ಬೋದು, NSUA ಇರ್ಬೋದು, ಎಲ್ಲರನ್ನ ಈಗ ಆ್ಯಕ್ಟಿವ್ ಮಾಡಿದ್ದೇವೆ. SC ST ಘಟಕ ಎಲ್ಲದಕ್ಕೂ ಹೊಸ ಹೊಸ ಅಧ್ಯಕ್ಷರು ಬಂದಿದ್ದಾರೆ. ಈಗ ಎಲ್ಲರೂ ಸ್ವಲ್ಪ ಉಮೇದಿನಲ್ಲಿದ್ದಾರೆ, ಎಲ್ಲರೂ ಅವರು ಕಮಿಟಿ ಎಲ್ಲ ಮಾಡಿ ಅಲ್ಲಿ ಅಲ್ಲಿ ಬೂತ್ ಕಮಿಟಿ ಮಾಡ್ತಾ ಇದ್ದಾರೆ. ಎಲ್ಲ ಬೂತ್ ವಿಸಿಟ್ ಮಾಡ್ತಿದ್ದೇವೆ. ನಾಳ್ದು 30 ಜಿಲ್ಲೆಯಲ್ಲಿ ಪ್ರತಿ ಬೂತ್ ಕಮಿಟಿ ಆಗಬೇಕು ಅನ್ನುವಂಥ, ಇವತ್ತು ಕೂಡ ನಾನೀಗ ಬೆಳಿಗ್ಗೆ ಈಗ ಮಧ್ಯಾಹ್ನವರೆಗೆ ಬ್ಲಾಕ್ ಎಲ್ಲ ಅಧ್ಯಕ್ಷರುಗಳನ್ನು ಮೀಟಿಂಗ್ ಕರೆದು ಅವ್ರ ಪ್ರೋಗ್ರೆಸ್ ಎಲ್ಲ ಏನೆಲ್ಲ ಆಗ್ತಾಯಿದೆ ಎಲ್ಲ ಮೀಟಿಂಗ್ ಮಾಡಿ ನಾನು ಬಂದದ್ದು. ಪ್ರತಿ ಬ್ಲಾಕ್ನಲ್ಲಿ ಎಲ್ಲ ಈಗ ಹೊಸ ಅಧ್ಯಕ್ಷರುಗಳು ಬಂದಿದ್ದಾರೆ, KPEC ಹೊಸ ಸದಸ್ಯರಾಗಿದ್ದಾರೆ, ಇನ್ನು DCC ಹೊಸ ಸದಸ್ಯರಾಗ್ತಾರೆ. ಎಲ್ಲರೂ ಕೂಡ ಸ್ವಲ್ಪ ಇಂಟೆನ್ಶ್ ಆಗಿ ಕೆಲಸ ಮಾಡ್ತಿದ್ದಾರೆ. ಪ್ರಾರಂಭ ಆಗಿದೆ. ಇಂಟಕ್ ಒಂದು ಕಾಂಗ್ರೆಸ್ನ ಒಂದು ಭಾಗ, ಇವರು ಕೂಡ ಒಂದು MLA ಸೀಟನ್ನು ಕೇಳ್ತಾ ಇದ್ದಾರೆ. ಇದು ಬಹುಶಃ ಇದಕ್ಕೆ ನೀವು ಹೇಗೆ ಅಪ್ರೋಚ್ ಮಾಡ್ತೀರಾ, ಹೇಗೆ ಸ್ಪಂದಿಸ್ತೀರಾ ನೀವು? ಅದು ರಾಜ್ಯಕ್ಕೆ ಸಂಬಂಧಪಟ್ಟ ವಿಚಾರ. ಹಿಂದೆ ಅವರ ಹತ್ರ ಇಂಟಕ್ನಲ್ಲಿ ಅಡ್ಡ್ಯಂತ ಇರುವಾಗ MLA ಆಗಿದ್ದು ಇಂಟಕ್ನಿಂದ. ಆಮೇಲೆ ಕರ್ನಾಟಕದಲ್ಲಿ ನನಗೆ ನೆನಪಿಲ್ಲ ಯಾರು ಬೇರೆ ಯಾರಾದರೂ ಆಗಿದ್ದಾರ. ಈ ಸಲ ಅವ್ರು ಕೇಳ್ತಾ ಇದ್ದಾರೆ ಇಂಟಕ್ಕಿಗೂ ನಮಗೂ ಒಂದು ಅವಕಾಶ ಕೊಡಬೇಕು, ನಾವು ಕೂಡ ಕಾಂಗ್ರೆಸ್ ಭಾಗದ ಒಂದು ಅಂಗ ಅಂತೇಳಿ ರಾಜ್ಯ ಡಿಮಾಂಡ್ ಮಾಡಿದ್ದಾರೆ. ಅದನ್ನು ಅವರು ಹೈಕಮಾಂಡ್ ನೋಡ್ಕೊಳ್ತಾರೆ. ಈಗ ರಾಜ್ಯಕ್ಕೆ ಹೊಸ ಉಸ್ತುವಾರಿ ಬಂದಿದ್ದಾರೆ ಕಾಂಗ್ರೆಸ್ನ ವೇಣುಗೋಪಾಲ್ ಅವರು. ಬಹುಶಃ ಇದನ್ನು ಕಾಂಗ್ರೆಸ್ನವರು ವೆಲ್ಕಮ್ ಮಾಡಿದ್ದಾರೆ, ಯಾಕೆಂದರೆ ದಿಗ್ವಿಜಯ್ ಸಿಂಗ್ ಅವರ ಕಾರ್ಯವೈಖರಿ ಮತ್ತು ಇವರದ್ದು ಕಂಪ್ಲೀಟ್ಲಿ ಡಿಫ್ರೆಂಟ್. ಅವರು ದಕ್ಷಿಣ ಕನ್ನಡ ಜಿಲ್ಲೆಗೆ ಕೂಡ ಭೇಟಿ ನೀಡಿದ್ದರು ಆ ಸಮಾವೇಶಕ್ಕೆ. ಏನು ಅವರ ಅಡ್ವೈಸ್ ನಿಮಗೆ, ಮತ್ತು ಅವರ ನಿಮ್ಮ ಇದು ಹೇಗೆ ನಡೀತಾ ಇದೆ? ನೀವು ಡೈರೆಕ್ಟಾಗಿ ಅವರನ್ನು ಅಪ್ರೋಚ್ ಆಗ್ತಾ ಇದ್ದೀರಾ ಅಥವಾ? ನಮಗೆ ಕಾಂಟ್ಯಾಕ್ಟಲ್ಲಿ ಇದ್ದೇವೆ. ಅವರು ಬಂದ ಮೇಲೆ ಕರ್ನಾಟಕದಲ್ಲಿ ಒಂದು ಸಂಚಲನ ಪ್ರಾರಂಭ ಆಗಿದೆ. ಸರಿ, ಯುವಕರಿದ್ದಾರೆ ಮತ್ತು ಕೆಲಸ ಮಾಡ್ತಾರೆ, ಬಹಳಷ್ಟು ನಿಗಾ ಇಡ್ತಾರೆ, ಪ್ರತಿಯೊಂದು ಜಿಲ್ಲೆ ಬ್ಲಾಕ್ನ ಮೇಲೆ ಕೂಡ ನಿಗಾ ಇಡ್ತಾರೆ, ಪ್ರೋಗ್ರೆಸ್ ರಿಪೋರ್ಟ್ ನೋಡ್ತಾ ಇರ್ತಾರೆ, ಏನೆಲ್ಲ ಎಲ್ಲೆಲ್ಲಿ ಯಾವ್ಯಾವ ಕೆಲಸ ಆಗ್ತಾಯಿದೆ, ಅಲ್ಲಿ ಎಲ್ಲಿ ಆಗ್ತಾ ಇಲ್ಲ ಅಲ್ಲಿ ಬದಲಾವಣೆ ಮಾಡಬೇಕು ಅನ್ನೋಂಥ ಸ್ಪಷ್ಟ ನಿರ್ಧಾರ ಅವ್ರದ್ದು.
ಈಗ ನಾವು ಸಹ ಸ್ವಲ್ಪ ಜಾಸ್ತಿ ಕೆಲಸ ಮಾಡಬೇಕಾದ್ರೆ ಈಗ ಅವರ ಒತ್ತಾಸೆಯೇ ನಮ್ಗೆ ಕಾರಣ ಕೂಡ. ಓಕೆ, ಯಾಕೆಂತೇಳಿದರೆ ನಮ್ಮನ್ನು ಸುಮ್ಮನೆ ಇರಲಿಕ್ಕೆ ಅವರು ಬಿಡುವುದಿಲ್ಲ, ಕೆಲಸ ಮಾಡಲೇಬೇಕು ನಾವು. ಆ ಒಂದು ಜವಾಬ್ದಾರಿ ತೆಗೆದುಕೊಂಡ ಮೇಲೆ ನಾವು ಕೆಲಸ ಮಾಡಬೇಕಾಗ್ತದೆ, ಮಾಡೋದು ನಮ್ಮ ಧರ್ಮ, ಮಾಡಿದವರನ್ನು ಕೂಡ ಅವ್ರು ಮಾಡಿಸ್ತಾರೆ. ಓಕೆ, ಕೆಲಸ ಮಾಡಿಸ್ತಾರೆ ಎಲ್ಲ, ಎಲ್ಲರನ್ನು ಆ್ಯಕ್ಟಿವ್ ಮಾಡಿದ್ದಾರೆ. ಇದೀಗ ಅವರು ಮತ್ತೆ ಕರ್ನಾಟಕಕ್ಕೆ ಮೊನ್ನೆ ಬಂದು ಹೋಗಿದ್ದಾರೆ ಸಿ ಎಂ, ಮತ್ತೆ ಅವರು ದೊಡ್ಡ ಸಮಾವೇಶ, ನಮ್ಮ ಜನಪ್ರತಿನಿಧಿಗಳ ಸಮಾವೇಶ ಆಗಿತ್ತು, ಅದಕ್ಕೆ ಬಂದು ಹೋಗಿದ್ದಾರೆ. ಈಗಂತೂ ಬ್ಲಾಕ್ ಮಟ್ಟದಲ್ಲಿ ಕಾರ್ಯದರ್ಶಿಗಳು ಸಮಾವೇಶಗಳನ್ನು ನಡೆಸಿ ಎಲ್ಲರನ್ನು ಆ್ಯಕ್ಟಿವ್ ಮಾಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಇನ್ನು ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ವೇಣುಗೋಪಾಲ್ ಅವರು ಬಂದು ಪ್ರತಿ ವಿಧಾನಸಭೆಯಲ್ಲಿ ಕಾರ್ಯಕರ್ತರನ್ನು ಮಾಡುವಂಥ ಕೆಲಸ ಅವರು ಇಟ್ಕೊಂಡಿದ್ದಾರೆ. ಅಂತೂ ಬಹಳಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ. ಹೌದು, ಇತ್ತೀಚೆಗೆ ಕೆ ಪಿ ಸಿ ಸಿಯಲ್ಲಿ ಬಹಳಷ್ಟು ಬದಲಾವಣೆ ಕಂಡಿವೆ, ಹೊಸ ಹೊಸ ನೇಮಕಾತಿ, ಒಂದು ಜಂಬೋ ಪಟ್ಟಿಯೇ ಬಂದಿತ್ತು. ಆದರೆ ರಾಜ್ಯದಲ್ಲಿ ಬೇರೆ ಬೇರೆ ಭಾಗದಲ್ಲಿ ಬಹಳಷ್ಟು ಕಾಂಗ್ರೆಸ್ಸಿಗರು ನಿರಾಸೆಗೊಂಡಿದ್ದಾರೆ, ಅವರಿಗೆ ಸಿಗಲಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೇಗೆ ಇದ್ರ? ಸಹಜ ಸಹಜ, ಯಾಕಂತ ಹೇಳಿದರೆ ಕಾಂಗ್ರೆಸ್ ಪಕ್ಷದಲ್ಲಿ ಅಷ್ಟು ಜನ ಹಿರಿಯರು ಕಾರ್ಯಕರ್ತರು ಆ್ಯಕ್ಟಿವ್ ಆಗಿ ಇದ್ದಾರೆ. ಆದರೆ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಎಲ್ರಿಗೂ, ಆದಷ್ಟು ಜನರಿಗೆ, ಅದು ನಿಗಮ ಮಂಡಳಿ ಇರ್ಬೋದು ಅಥವಾ ಅದರ ಸದಸ್ಯತ್ವ ಇರ್ಬೋದು, ಅಕಾಡೆಮಿಗಳು ಇರ್ಬೋದು, ಇಂಥ ಎಲ್ಲ ಕ್ಷೇತ್ರದಲ್ಲಿ ಕೂಡ ಆದಷ್ಟು ಕಾರ್ಯಕರ್ತರನ್ನು ಅವರಿಗೆ ಒಂದು ಅಧಿಕಾರ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದರಲ್ಲಿ ಯಾರು ಉಳಿದಿದ್ದಾರೆ? ಈಗ ಮೊನ್ನೆ ಪಟ್ಟಿ ಮಾಡಿದಾಗ ಒಂದು ಅಂತೇಳಿದರೆ ಈಗ ಕೆಲವು ನಿಗಮ ಮಂಡಳಿಗಳಲ್ಲಿದ್ದಾರೆ, ಶಾಸಕರುಗಳಿದ್ದಾರೆ, ಅವರಿಗೆಲ್ಲ ಒಂದೊಂದು ಪದವಿ ಇದೆ, ಅದನ್ನು ಬಿಟ್ಟು ಉಳಿದವರಿಗೆ ಕೊಡುವ ಅನ್ನುವಂಥ ಒಂದು ವ್ಯವಸ್ಥೆಯಲ್ಲಿ, ಮತ್ತು ಚುನಾವಣೆ ಹತ್ತಿರ ಬರೋದ್ರಿಂದ ಸ್ವಲ್ಪ ಸ್ವಲ್ಪ ದೊಡ್ಡದೇ ಪಟ್ಟಿ ಮಾಡಿ ಎಲ್ರಿಗೂ ಅವಕಾಶ ಕೊಡಬೇಕು ಅಂತೇಳಿ ಮಾಡಿದ್ದಾರೆ. ಇನ್ನು ಕೂಡ ಕೆಲವರು ನನಗೆ ಸಿಗಲಿಲ್ಲ ನನಗೆ ಸಿಗಲಿಲ್ಲ ಅನ್ನುವಂಥದ್ದು ಸಾಮಾನ್ಯ, ಏನು ಮಾಡಲಿಕ್ಕೆ ಆಗೋದು, ಇದು ನಮ್ಮ ಎಲ್ಲ ಪಕ್ಷಗಳಲ್ಲಿ ಇದ್ದದೇ ಅಂತ ಹಾಗೆ ಅಂತೇಳಿ ಎಲ್ಲರನ್ನು ಸ್ಯಾಟಿಸ್ಫೈ ಮಾಡಲಿಕ್ಕೆ ಆಗೋದಿಲ್ಲ. ಸರಿ, ಸ್ವಲ್ಪ ಸ್ವಲ್ಪ ನಾವು ತ್ಯಾಗ ಮಾಡಬೇಕು ಏನಾದರೂ. ಈಗ ನಮ್ಮದೇನೀಗ ನಾಳೆ ಚುನಾವಣೆಯಲ್ಲಿ ನಮಗೆ ಮತ್ತೆ ಕಾಂಗ್ರೆಸ್ ಪಕ್ಷ ಗೆದ್ದು ಬರಬೇಕು, ಆಗ ಮತ್ತಷ್ಟು ಕಾರ್ಯಕರ್ತರಿಗೆ ಅವಕಾಶ ಆಗ್ತದೆ. ಸರಿ, ಈಗ ಮುಂದಿನ ಚುನಾವಣೆಯ ದೃಷ್ಟಿಕೋನದಲ್ಲಿ ಸಿದ್ದರಾಮಯ್ಯನವರು ಅಥವಾ ಕಾಂಗ್ರೆಸ್ ಹೇಳ್ತಾ ಇದೆ, ಅವರು ನೀಡಿದಂಥ ಒಂದು 95% ಚುನಾವಣಾ ಪ್ರಣಾಳಿಕೆಯಲ್ಲಿ ನೀಡಿದಂಥ ಒಂದು ಆಶ್ವಾಸನೆಗಳೇನಿವೆ ಅದನ್ನು 95% ಈಡೇರಿಸಿದ್ದಾರೆ, ಜನತೆ ಸಂತುಷ್ಟಗೊಂಡಿದೆ ಅಂತ. ಆದರೆ ಅಫ್ಕೋರ್ಸ್ ನ್ಯಾಚುರಲಿ ಆಪೋಸಿಷನ್ ಹೇಳ್ತಾ ಇದೆ ಟೋಟಲ್ ಗೌರ್ಮೆಂಟ್ ಫೇಲಿಯರ್ ಅಂತ. ಸೊ ನಿಮಗೆ ಏನು ಸ್ಯಾಟಿಸ್ಫ್ಯಾಕ್ಷನ್ ಕಾಣ್ತಾ ಇದೆಯಾ ಅದರ ಒಂದು ಇಂಪ್ಯಾಕ್ಟ್? ಸಕ್ಸಸ್ಫುಲ್ ಗೌರ್ಮೆಂಟ್ ಇನ್ ಹಿಸ್ಟ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಮೋಸ್ಟ್ ಸಕ್ಸಸ್ಫುಲ್ ಗೌರ್ಮೆಂಟ್, ಕೆಲವೇ ಸರ್ಕಾರಗಳಲ್ಲಿ ಇದು ಒಂದು. ಅವರು ಬಜೆಟ್ ಮಾಡುವಾಗ ಪ್ರಣಾಳಿಕೆಯನ್ನು ಇಟ್ಟು ಬಜೆಟ್ ಮಾಡ್ತಾ ಇದ್ದಾರೆ. 95% ಅವರು ಏನು ಪ್ರಣಾಳಿಕೆಯಲ್ಲಿ ಹೇಳಿದ್ದನ್ನು ಮಾಡಿದ್ದಾರೆ, ಅದು ಬಿಟ್ಟು ಅದರಲ್ಲಿ ಇಲ್ಲದನ್ನು ಕೂಡ ಮಾಡಿದ್ದಾರೆ. ಸಾಲ ಮನ್ನಾ ಮಾಡ್ತೇವೆ ಅಂತ ಅವರು ಹೇಳಿಲ್ಲ, ಮಾಡಿದ್ದಾರೆ. ಉಚಿತ ಹಾಕಿ ಕೊಡ್ತೇನೆ ಅಂತ ಹೇಳಿಲ್ಲ, ಮಾಡಿದ್ದಾರೆ. ನಿಗಮ ಮಂಡಳಿಗಳ ಅಲ್ಪಸಂಖ್ಯಾತರದ್ದು, ಹಿಂದುಳಿದ ವರ್ಗದವ್ರದ್ದು ಮತ್ತು ಪರಿಶಿಷ್ಟ ಜಾತಿ ಜನಾಂಗದವ್ರದ್ದು ನಿಗಮ ಮಂಡಳಿಗಳ ಸಾಲ ಮನ್ನಾ ಮಾಡ್ತೇನೆ ಅಂತ ಹೇಳಿಲ್ಲ, ಮಾಡಿದ್ದಾರೆ. ಅವ್ರದ್ದು ಏನಂತ ಹೇಳಿದರೆ ಕರ್ನಾಟಕ ಹಸಿವು ಮುಕ್ತ ರಾಜ್ಯ ಆಗಬೇಕು, ಋಣಮುಕ್ತ ರಾಜ್ಯ ಆಗಬೇಕು ಅನ್ನುವಂಥದ್ದು ಸಿದ್ದರಾಮಯ್ಯ ಅವರ ಒಂದು ಚಿಂತನೆ. ಹೌದು, ಸಿದ್ದರಾಮಯ್ಯ ಆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಅಪೋಸಿಷನ್ ಅವರು ಹೇಳ್ತಾರೆ, ಇವರು ಈಗ 5 ವರ್ಷ ಹಿಂದೆ ಬಿ ಜೆ ಪಿ ಅವರು ಆಳ್ವಿಕೆ ಮಾಡಿದರು, ಏನು ಮಾಡಿದರು? ಸರ್ಕಾರ ಬಂದು 6 ತಿಂಗಳೊಳಗೆ ಪ್ರಾರಂಭ ಆಗಿದೆ ರೆಸಾರ್ಟ್ ರಾಜಕೀಯ, ಭಿನ್ನಮತ, ಮಂತ್ರಿ ಆಗುವುದು, ಇಡೀ ಏನೇನೆಲ್ಲ ಆಗಿದೆ ನಿಮ್ಗೆ ಗೊತ್ತಿದೆ, ಹಗರಣಗಳು ಎಷ್ಟಾಗಿವೆ. ಪ್ರತಿ ನಾವು ಮೀಡಿಯಾದಲ್ಲಿ ಬೆಳಿಗ್ಗೆಯಿಂದ 24 ಗಂಟೆ ಕೂಡ ಬಿ ಜೆ ಪಿ ಸರ್ಕಾರದ ಒಂದು ಭಿನ್ನಮತ ಹಗರಣ ಬಿಟ್ಟರೆ 5 ವರ್ಷ ಬೇರೆ ನಾವು ಏನು ನೋಡಲಿಲ್ಲ. ಈಗ ಅಂಥದ್ದೇನಿಲ್ಲ, ಹಗರಣಗಳಿಲ್ಲ, ಯಾರ ಮೇಲೂ ಅಂತಹ ಗುರುತರವಾದ ಆಪಾದ ಇದು ದೊಡ್ಡ ಆಪಾದನೆ ಭ್ರಷ್ಟಾಚಾರದಿಲ್ಲ, ಅಭಿವೃದ್ಧಿ ಕಾರ್ಯಕ್ರಮಗಳು ಬೇಕಾದಷ್ಟು ಆಗ್ತದೆ. ಹಿಸ್ಟ್ರಿಯಲ್ಲಿ ನಾನು ಹೇಳ್ತೇನೆ, ಈ ಸಲ ಒಂದು ನಮ್ಮ ಇದು ಸಂಪರ್ಕದ ವ್ಯವಸ್ಥೆ, ರಾಜ್ಯ ಹೆದ್ದಾರಿ ಇರ್ಬೋಗಳಲ್ಲಿ ಪ್ರತಿ ಒಂದು ರಾಜ್ಯ ಹೆದ್ದಾರಿಗಳು ಡಾಮರೀಕರಣ ಆಗಿ ಹಿಸ್ಟ್ರಿ ಒಂದು ಕ್ರಿಯೇಟ್ ಮಾಡಿದ್ದಾರೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ. ಬಹಳಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳು
ಮಾತ್ರ ಅಲ್ಲ, ಬಡ ಜನತೆಗೆ ಬೇಕಾದಂಥ ಕಾರ್ಯಕ್ರಮಗಳು. ಮುಖ್ಯವಾಗಿ ಹೇಳೋದು ನಮ್ಮದು ಅನ್ನಭಾಗ್ಯ, ಕ್ಷೀರಭಾಗ್ಯ, ಅನಿಲ ಭಾಗ್ಯ, ಆರೋಗ್ಯ ಭಾಗ್ಯ. ಈ ನಾಲ್ಕು ಕಾರ್ಯಕ್ರಮಗಳನ್ನು ನಾನು ಯಾವಾಗಲೂ ಉಲ್ಲೇಖಿಸ್ತೇನೆ. ಯಾಕೆಂತೇಳಿದರೆ ಹಸಿವು ಎಲ್ರಿಗೂ, ಆ ಬಡತನದಿಂದ ಬಂದಂಥ ಸಿದ್ದರಾಮಯ್ಯವರಿಗೆ ಹಸಿವಿನ ಬಗ್ಗೆ ಗೊತ್ತಾದ್ದರಿಂದ ಪ್ರತಿ ಒಂದು ಮನೆಯಲ್ಲಿ ಕೂಡ ಒಬ್ಬ ಒಪ್ಪತ್ತಾದರೂ ಊಟ ಮಾಡಬೇಕು ಅನ್ನೋವಂಥ ಒಂದು ಧೋರಣೆ ಇಟ್ಟುಕೊಂಡು ರಾಜ್ಯದಲ್ಲಿ ಇಷ್ಟು ಭೀಕರ ಬರಗಾಲ ಇತ್ತು ಉತ್ತರ ಕರ್ನಾಟಕದಲ್ಲಿ, ಹಸಿವಿನ ಬಗ್ಗೆ ನೀವು ಹೇಳಿದ್ರೆ ಕೇಳಿದಿರ? ಈ ಉಚಿತ ಅಕ್ಕಿ ಕೊಡೋದ್ರಿಂದ ಅಷ್ಟು ಭೀಕರ ಬರಗಾಲ ಇದ್ದರೂ, ಕೂಲಿ ಕಾರ್ಮಿಕರಿಗೆ ಕೆಲಸ ಇಲ್ಲದಿದ್ದರೂ ಒಂದು ಹೊತ್ತು ಅದು ಎರಡು ಹೊತ್ತು ಊಟ ಅವರು ಮಾಡಿದ್ದಾರೆ. ಶಾಲೆಯಲ್ಲಿ ಮಕ್ಕಳಿಗೆ ರಜೆಯ ಸಂದರ್ಭದಲ್ಲಿ ಕೂಡ ಬಿಸಿಯೂಟ ಕೊಡುವಂಥ ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದಾರೆ. ರಜೆಯಲ್ಲಿ ಕೂಡ ಮಕ್ಕಳಿಗೆ ಬಿಸಿಯೂಟ ಬರದ ಪ್ರದೇಶಗಳಲ್ಲಿ ಪ್ರತಿಯೊಬ್ಬರಿಗೂ ಇಲೆಕ್ಟ್ರಿಫಿಕೇಷನ್, BPL ಕಾರ್ಡ್. ಒಂದು ವಿಚಾರ ನಿಮ್ಗೆ ಹೇಳ್ತೇನೆ ನಾನು. ಕಳೆದ ಯಡಿಯೂರಪ್ಪ ಅಥವಾ BJP ಸರ್ಕಾರ ಇರುವಾಗ ನಾನು ಶಾಸಕರೊಂದಿಗೆ ಹೋದಂಥ, ನಾವು ಫೀಲ್ಡಿಗೆ ಹೋದಾಗ ಎಲ್ಲರೂ ಕೇಳೋರು, ಸ್ವಾಮಿ ನಾವು ಐಸೆನ್ಸ್ ಮನೆಯಲ್ಲಿದ್ದೇವೆ, ನಾವು ಗುಡ್ಡೆಯಲ್ಲಿ ಮನೆ ಕಟ್ಟಿಕೊಂಡಿದ್ದೇವೆ, ನಾವು ಕೂಲಿ ಕಾರ್ಮಿಕರು, ನಮಗೆ BPL ಕಾರ್ಡ್ ಇಲ್ಲ. BJP ಕಾರ್ಯಕರ್ತರಿಗೆ, ಅವರು ಪಂಚಾಯತ್ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವರಿಗೆ BPL ಕಾರ್ಡ್ ಕೊಟ್ಟಿದ್ದಾರೆ, ನಮಗೆ APL ಕಾರ್ಡ್ ಕೊಟ್ಟಿದ್ದಾರೆ. ಆಗ ಬಂಗೀರ್ ಹೇಳ್ತಾಯಿದ್ರು, ಬರುವ ಸಲ ನಮ್ಮ ಸರ್ಕಾರ ಬಂದರೆ ಪ್ರತಿಯೊಬ್ಬ ಅರ್ಹ ಫಲಾನುಭವಿಗಳಿಗೆ BPL ಕಾರ್ಡ್ ಕೊಡಿಸ್ತೇನೆ ಅಂತ ಹೇಳಿದ್ದಾರೆ. ಬೆಳ್ತಂಗಡಿ ತಾಲೂಕಿನಲ್ಲಿ ಸುಮಾರು 16,000 ಬಡ ಕುಟುಂಬಗಳಿಗೆ ನಮ್ಮ ಸರ್ಕಾರ ಬಂದ ಮೇಲೆ BPL ಕಾರ್ಡ್ ಕೊಡಿಸಿದ್ದಾರೆ. ಹಾಗಾದರೆ ಈ 16,500 ಜನ BJP ಸರ್ಕಾರ ಇರುವಾಗ ಅವರು ಶ್ರೀಮಂತರಾಗಿದ್ದರ? ಇಷ್ಟು ಜನರಿಗೆ ನಾವು ಕೊಡಬೇಕಾದ್ರೆ ಅಷ್ಟು ಜನ ಬಡವರು ಇದ್ದರು ಅವರಿಗೆ ಅನ್ಯಾಯ ಆಗಿತ್ತು ಅಂತ ಅರ್ಥ ಅಲ್ವಾ? ಯಾಕೆ ಕೊಡಲಿಲ್ಲ BJP ಅವರು? ಶೋಭಾ ಕರಂದ್ಲಾಜಿ ಇರುವಾಗ ಪಡಿತರ ಚೀಟಿಯ ಹಗರಣಗಳು ಒಂದು ತಾಪತ್ರ ಏನಿತ್ತು? ಈಗ ಅಂಥದ್ದೇನಿಲ್ಲ, ಭಾಳ ಸಿಂಪ್ಲಿಫೈ ಮಾಡಿದ್ದಾರೆ. ಖಾದರ್ ಬಂದ ಮೇಲಂತೂ ಭಾಳ ಸಿಂಪ್ಲಿಫೈ ಮಾಡಿ ಅದನ್ನು ಪಡಿತರ ಚೀಟಿ ಅಥವಾ ಪಡಿತರ ವಿತರಣೆ, ಇದರ ಬಗ್ಗೆ ಬಹಳ ನಿಗಾ ವಹಿಸ್ತಾರೆ ಅವರು. ಸಿದ್ದರಾಮಯ್ಯನವರು ಕೆಲಸ ಒಳ್ಳೇದು ಮಾಡ್ತಾ ಇದ್ದಾರೆ, ಆದರೆ ಇತ್ತೀಚೆಗೆ ಅವರಿಗೆ ಸಪರೇಟ್ ಫ್ಲಾಗ್ ಬೇಕಂತೆ. ಅದು ಯಾಕೆ ಸರ್, ನಿಮಗೇನಾದರೂ ಗೊತ್ತಿದ? ಇಲ್ಲ, ಆ ಬಗ್ಗೆ ನನಗೇನು ಗೊತ್ತಿಲ್ಲ. ನಿನ್ನೆ ಕೂಡ ಅದು ಖಾದರ್ ಒಂದು ಪ್ರೆಸ್ ಕಾನ್ಫರೆನ್ಸಲ್ಲಿ ಬಂತು. ದೇಶಕ್ಕೆ ಒಂದು ಫ್ಲ್ಯಾಗ್ ಇದೆ, ರಾಜ್ಯಕ್ಕೊಂದು ಫ್ಲ್ಯಾಗ್ ಇಲ್ಲ. ಅದು ಈಗ ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಇದೆ ಅಂತಾದರೆ ಮಾಡಬಾರ್ದು ಅಂತೇನಿಲ್ಲ. ಸಂವಿಧಾನ ಬಾಹಿರ ಅಂತಾದರೆ ಅದರ ಬಗ್ಗೆ ನಾವು ಚಿಂತನೆ ಮಾಡಬೇಕು. ಸಂವಿಧಾನದಲ್ಲಿ ಒಂದು ರಾಜ್ಯ ಒಂದು ಫ್ಲ್ಯಾಗನ್ನು ಹೊಂದಬಾರ್ದು ಅನ್ನುವಂಥದ್ದೇನು ಉಲ್ಲೇಖ ಇಲ್ಲ. ಆದ್ದರಿಂದ ಕರ್ನಾಟಕ ರಾಜ್ಯಕ್ಕೆ ಒಂದು ಫ್ಲ್ಯಾಗ್ ಇರಲಿ ಅನ್ನುವಂಥದ್ದು ಅವರ ಆಲೋಚನೆ ಇದ್ದರೆ ತಪ್ಪಲ್ಲ. ಮತ್ತೊಂದು, ಈಗ ಅವರು ಫ್ಲ್ಯಾಗ್ ತರ್ತೇನೆ ನಾನು ಮಾಡಿಯೇ ಮಾಡ್ತೇನೆ ಅಂತೇನು ಹೇಳಲಿಲ್ಲ. ಅದಕ್ಕೊಂದು ಸಮಿತಿಯನ್ನು ರಚನೆ ಮಾಡಿದ್ದಾರೆ, ಕೆಲವರು ಡಿಮಾಂಡ್ ಮಾಡಿದ್ದಾರೆ, ಅದಕ್ಕೊಂದು ಸಮಿತಿ ಮಾಡಿದ್ದಾರೆ. ಸರಿಯಾದ ದಾರಿಯಲ್ಲೇ ಅವರು ಕೆಲಸ ಮಾಡ್ತಾ ಇದ್ದಾರೆ. ಒಂದು 9 ಜನ ಸಮಿತಿಯನ್ನು ಮಾಡಿ ಆ ಸಮಿತಿಯವರು ಏನು ರಿಪೋರ್ಟ್ ಕೊಡ್ತಾರೆ ಅದರ ಮೇಲೆ ಡಿಸಿಷನ್ ತಗೊಳ್ತಾರೆ ಹೊರತು ನಾನು ಫ್ಲ್ಯಾಗ್ ಮಾಡಿಯೇ ಮಾಡ್ತೇನೆ ಅಂತೇಳಿ. ಓಕೆ ಸರ್, ಕೊನೆಯ ಪ್ರಶ್ನೆ. ಈಗ ಕೇಂದ್ರದಲ್ಲಿ ಏನು ಕಾಂಗ್ರೆಸ್ ನೇತೃತ್ವ ಏನಿದೆ, ಇತ್ತೀಚೆಗೆ ಮಾಧ್ಯಮದ ಮುಖಾಂತರ ನಾವು ಕೇಳಿ ಬಂದಿದ್ದೇವೆ, 2019 ಬಹುಶಃ ರಾಹುಲ್ ಗಾಂಧಿಯವರು ಏನು ಎಲೆಕ್ಷನ್ನ ಚುಕ್ಕಾಣಿ ಹಿಡಿಯುವ ಒಂದು ಅವಕಾಶ ಬಹಳ ಕಡಿಮೆ ಇದೆ ಅಂತ, ಬಹುಶಃ ಸೋನಿಯಾ ಗಾಂಧಿಯವರೇ ಬರ್ಬೋದು ಅಥವಾ ಬೇರೆಯವರೇ ಬರ್ಬೋದು ಅಂತ, ಈ ಬಗ್ಗೆ ಪಕ್ಷಕ್ಕೆ ಏನಾದರೂ ಮಾಹಿತಿ ಇದೆಯಾ? ಯಾಕೆಂದರೆ ಇದು ಈ ನಿರ್ಧಾರ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ಅದರ ಮೇಲೆ ಪರಿಣಾಮ ಬೀಳ್ತದೆ. ಅಲ್ಲ, ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿಯ ಮೇಲೆ ಏನು ಅವರು ಇವರು ಅಂತೇನು ಹೇಳಿಲ್ಲ, ಇಬ್ಬರು ಒಂದೇ ನಮಗೆ. ಒಂದೇ ಆದರೆ ರಾಹುಲ್ ಗಾಂಧಿ ಎಲ್ಲೆಲ್ಲ ಹೋಗಿದ್ದಾರೆ ಅಲ್ಲೆಲ್ಲ ಸೋತೆ ಬಂದಿದ್ದಾರೆ, ಎಲ್ಲಿ ಕೂಡ ವಿನ್ ಮಾಡಿ. ಯಾಕೆ ಪಂಜಾಬ್ನಲ್ಲಿ ಯಾಕೆ ಗೆದ್ದೋಯ್ತು ಅದು? ಅಪರೂಪ ಅಲ್ಲಿ ಇಲ್ಲಿ ಒಂದು ಅದು ಹೇಗೆ? ಗೋವಾದಲ್ಲಿ ಯಾಕೆ ಲೀಡ್ ಬಂತು? ಮಣಿಪುರದಲ್ಲಿ ಯಾಕೆ ಲೀಡ್ ಬಂತು? ಆದರೆ ಒಂದು ಹೇಳ್ತೇನೆ ನಿಮಗೆ, ಮೊನ್ನೆ 4 ರಾಜ್ಯದ ಚುನಾವಣೆ ಆಯಿತು. ಉತ್ತರ ಪ್ರದೇಶ BJP ಸ್ವೀಪ್, ಪಂಜಾಬ್ ಕಾಂಗ್ರೆಸ್ ಸ್ವೀಪ್, ಮಣಿಪುರ ಗೋವಾ ಮೇಜರ್ ಪಾರ್ಟಿ ಕಾಂಗ್ರೆಸ್. ಆದರೆ ಸರ್ಕಾರ ರಚಿಸಲಿಲ್ಲ. ಸರ್ಕಾರ ರಚನೆ ಮಾಡಬೇಕು ಅಂತಿಲ್ಲ, ಮೇಜರ್ ಪಾರ್ಟಿ ಕಾಂಗ್ರೆಸ್ ಬಂದಿದೆ. ಅಲ್ಲಿಯ ಜನರು, ಹೆಚ್ಚಿನ ಜನರು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಮಾಡಿದ್ದಾರೆ. ಹೌದು, ಆದರೆ ಲೀಡರ್ಶಿಪ್ ಕೌಂಟ್ ಆಗುವುದು ಸರ್ಕಾರ ರಚನೆ ಮಾಡಿದ್ರೆ. ಸರ್ಕಾರ ರಚನೆ ವಾಮ ಮಾರ್ಗದಿಂದ ಮಾಡಿದ್ದಾರೆ, BJP ಅವರು ಪರ್ಚೇಸ್ ಮಾಡಿದ್ದಾರೆ.
ನಾವು ಅದಕ್ಕೆ ಹೋಗಲಿಲ್ಲ. ಯಾರಾದರೂ ಬೆಂಬಲ ಮಾಡುವವರಿದ್ದರೆ ಬೆಂಬಲ ಮಾಡಿ ನಾವು ಸರ್ಕಾರ ರಚನೆ ಮಾಡ್ತೇವೆ ಅಂತ ನಾವು ಹೇಳಿದ್ದೇವೆ. ನಮ್ಮ ಕಡೆ ಯಾರು ಬೆಂಬಲ ಮಾಡಲಿಲ್ಲ. ಕೇಂದ್ರದಲ್ಲಿ ಸರ್ಕಾರ ಇದೆ, ಮೋದಿ ಅವರಿಗೆ ಸ್ವಲ್ಪ ಇವರು ಹೆದರಿರ್ಬೋದು, ಏನಾದರೂ ತೊಂದರೆ ಮಾಡ್ತಾರಾ ಅಥವಾ ಏನಾದರೂ ಪ್ರಯೋಜನ ಮಾಡ್ತಾರಾ, ಏನೋ ಒಂದು ದೃಷ್ಟಿಕೋನ ಇಟ್ಟುಕೊಂಡು ಮಾಡಿದ್ದಾರೆ. ನಮಗೆ ಅದರಲ್ಲಿ ನಾವು ಸರ್ಕಾರ ಮಾಡಲಿಲ್ಲ ಅಂತ ಚಿಂತನೆ ಇಲ್ಲ. ನಮಗೆ ಹೆಚ್ಚು ಜನರು ನಮ್ಮನ್ನು ನಮ್ಮ ಪಕ್ಷಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಈಗ 4 ರಾಜ್ಯಗಳಲ್ಲಿ ಚುನಾವಣೆ ಆದಾಗ 3 ರಾಜ್ಯಗಳಲ್ಲಿ ಮೆಜಾರಿಟಿ ಕಾಂಗ್ರೆಸ್ ಆಗಿದ್ರೆ, ಉತ್ತರ ಪ್ರದೇಶ ಒಂದು ಮಾತ್ರ BJPಗೆ, ಉಳಿದ 3 ರಾಜ್ಯಗಳಲ್ಲಿ ಕೂಡ ಕಾಂಗ್ರೆಸ್ ಜಾಸ್ತಿ. ಉತ್ತರಾಖಂಡದಲ್ಲಿ ಕಾಂಗ್ರೆಸ್ ಇದ್ದದ್ದು ಸೋತು ಹೋಯ್ತು ಅಲ್ಲಿ. ಹೋಯ್ತು ಸರಿ. ಅಂದರೆ ನಿಮಗೆ ಕಾಂಗ್ರೆಸ್, ಐ ಮೀನ್ ಕೇಂದ್ರದಲ್ಲಿ ಕಾಂಗ್ರೆಸ್ ನಾಯಕತ್ವದ ಮೇಲೆ ರಾಹುಲ್ ಗಾಂಧಿ ಇರಲಿ ಅಥವಾ ಸೋನಿಯಾ ಗಾಂಧಿ ಇರಲಿ, ಏನು ಒಂದು ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ. ಸರಿ ಸರಿ ಸರ್, ಮುಂದಿನ ವಿಧಾನಸಭೆಯ ಚುನಾವಣೆಗೆ ನೀವು ಮಾಡುವ ತಯಾರಿ, ಭಾಳಷ್ಟು ಕಾಂಗ್ರೆಸ್ ಪಕ್ಷದ ಬಗ್ಗೆ ಆಂತರಿಕ ಇದರ ಬಗ್ಗೆ ನೀವು ಮಾತಾಡಿದಿರಿ. ಬಹುಶಃ ನಿಮ್ಮ ಸಮಯವನ್ನು ನಮ್ಮ ವೀಕ್ಷಕರಿಗೆ ನೀಡಿ ಭಾಳಷ್ಟು ವಿಷಯಗಳ ಮೇಲೆ ನೀವು ಕ್ಲಾರಿಫೈ ಮಾಡಿದ್ದೀರಾ. ಮುಂದಿನ ನಿಮ್ಮ ನಾಯಕತ್ವದಲ್ಲಿ ಈ ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ನಿಮಗೆ ಯಶಸ್ಸು ಸಿಗಲಿ ಅಂತ ಹಾರೈಸ್ತೇನೆ. ತುಂಬಾ ಧನ್ಯವಾದಗಳು. ಥ್ಯಾಂಕ್ ಯು ವೆರಿ ಮಚ್. ವೀಕ್ಷಕರ, ಇದು ಈ ಹೊತ್ತಿನ ಪಬ್ಲಿಕ್ ಚಾಲೆಂಜ್. ಮತ್ತು ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯೊಂದಿಗೆ ನಮ್ಮ ನಿಮ್ಮ ಭೇಟಿಯಾಗಲಿದೆ. ನೋಡ್ತಾ ಇರಿ ದೈಜಿವರ್ಲ್ಡ್ 24/7.